ಪುರಾತನವಾದ ದೇವಸ್ಥಾನ. ವಾಟ್ ವಾಟ್ ಹಿ ಸೇಸ್ ಇಟ್ಸ್ ಅನ್ ಏನ್ಷಿಯಂಟ್ ಟೆಂಪಲ್. ಇದು ಚೋಳರ ಕಾಲದ ಶಿಲ್ಪ, ಇದಕ್ಕೆ ಚಾರಿತ್ರಿಕ ಪ್ರಸಿದ್ಧಿ ಇದೆ. ವಾಟ್ ವಾಟ್ ಅದೇನೋ ವಟವಟ ಅಂತ ನೋಡಪ್ಪ. ದಿಸ್ ಟೆಂಪಲ್ ವಾಸ್ ಬಿಲ್ಡ್ ಬೈ ಚೋಳಾಸ್, ಇಟ್ ಹ್ಯಾಸ್ ಲಾಟ್ ಆಫ್ ಹಿಸ್ಟಾರಿಕಲ್ ಸಿಗ್ನಿಫಿಕೆನ್ಸ್. ಇದೆ ಸ್ವಾಮಿ ಮಂಜುನಾಥನವರೇ, ಇನ್ನೇನು ಮಂಗಳಾರತಿ ಆಗೋ ಸಮಯ, ನಿಮ್ಮ ಮನೆಯವ್ರು ಕಾಯ್ತಾ ಇದ್ದಾರೆ, ಬರ್ತೀರಾ? ಬನ್ನಿ. ಕಮ್ ಕಮ್. ತಮ್ಮ ಮಗ ಎಲ್ಲಿ? ಸ್ಕೂಲ್ಗೆ ಹೋಗಿದ್ದಾನೆ. ಒಂದು ವಾರದಿಂದ ತಮ್ಮ ದರ್ಶನವೇ ಇಲ್ಲ. ಹೋಟೆಲ್ ವ್ಯವಹಾರ, ನಿನ್ನೆ ತಾನೇ ಚಾಮರಾಜನಗರದಿಂದ ಬಂದೆ. ಟೇಕೋ, ಇವ್ರು ಜಾಕ್ಸನ್ ಅಂತ ಫಾರಿನ್ ಇಂದ ಬಂದಿದ್ದಾರೆ. ನಮಸ್ಕಾರ. ಹಲೋ ಟೇಕೋ. ಮೂಲ ವಿಗ್ರಹದ ಫೋಟೋ ತೆಗಿಬಾರ್ದು, ಬೇಕಾದ್ರೆ ಉತ್ಸವ ಮೂರ್ತಿ ತಗೊಳ್ಳಿ. ವಾಟ್ಸ್ ದಿಸ್? ನೋ ಟೇಕ್ ಫೋಟೋಗ್ರಾಫ್ ದಟ್ ಗಾಡ್. ಓ, ಪ್ರೊಸೆಷನ್ ಗಾಡ್ ಟೇಕ್ ಟೇಕ್. ಓಕೆ. ಅಂದಾಗೆ ಕಪ್ನಿಪತಿಗಳೇ, ನನ್ನ ಭಾವಮೈದ ಹ್ಯಾಕ್ ಕೆಲಸ ಮಾಡ್ತಾ ಇದ್ದಾನೆ. ಕೃಷ್ಣಮೂರ್ತಿ ತಾನೇ ತುಂಬಾ ಜಾಣ. ನಾನು ಯಾತ್ರಾ ಸ್ಪೆಷಲ್ ಅಂತ ಮೂರು ವ್ಯಾನ್ ಇಟ್ಟಿದ್ದೀನಿ ನೋಡಿ, ಬರೋರೆಲ್ಲ ಕೃಷ್ಣಮೂರ್ತಿ ವ್ಯಾನ್ನೇ ಕೇಳ್ತಾರೆ. ಜನಗಳ ಪ್ರೀತಿನ ಅದೆಷ್ಟು ಬೇಗ ಸಂಪಾದನೆ ಮಾಡಿಬಿಟ್ಟಿದ್ದಾನೆ ಅಂತೀರಿ, ನನಗಂತೂ ತುಂಬಾ ಆಶ್ಚರ್ಯ. ಯಾತ್ರಿಕರೆಲ್ಲ ಅವ್ರ ವ್ಯಾನ್ 54 54ನೇ ಕೇಳ್ತಾರೆ. ವ್ಯಾನ್ ನಂಬರ್ 54 54? ಸ್ಮಗಲ್ ಮೂಡಿಸಿದ್ಯಾ? ಹಿಂಗಾರು ಮಾತಾಡ್ತಾರದು. ಹಲೋ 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 ಹಲೋ. ನಮಸ್ಕಾರ ಸರ್. ನಮಸ್ಕಾರ ಸರ್. ಏನ್ ರಯ್ಯ, ಒಂದ್ 25 ರೂಪಾಯಿ ಕೊಡಿ ಸರ್. ಯಾಕ್ರಯ್ಯ? ಏನಿಲ್ಲ ಸರ್, ಈ ಸ್ಟೇಷನ್ ಯಾವುದೇ ಇನ್ಸ್ಪೆಕ್ಟರ್ ಹೊಸದಾಗಿ ಬಂದು ಡ್ಯೂಟಿಗೆ ರಿಪೋರ್ಟ್ ಮಾಡ್ಕೊಂಡ್ರು, ಅವ್ರ ಹೆಸರಿನಲ್ಲಿ ವೆಂಕಟೇಶ್ವರ ಸ್ವಾಮಿಗೆ ಅಭಿಷೇಕ ಮಾಡಿಸೋ ಅಭ್ಯಾಸ, ಅದಕ್ಕೆ 25 ರೂಪಾಯಿ ಕೇಳಿದ್ವು, ಕೊಟ್ಬಿಡಿ ಸರ್. ಅಲ್ರಯ್ಯ, ಅದಕ್ಕೆ ಈಗಲೇ ಅವಸರನಾ? ಹೌದು ಸರ್. ಸ್ಮಗ್ಲಿಂಗ್ ನಡೀತಾ ಅಂತ ಫೋನ್ ಬೇರೆ ಬಂತು, ಮೊದಲು ಡ್ಯೂಟಿ ಸರಿಯಾಗಿ ಮಾಡಿ ಕಲೀರಿ. ಪಾಪ ಹೊಸಬ್ರು. ಹಲೋ ಮಿಸ್ಟರ್ ಏಪ್ರಿಲ್ ಫೂಲ್. ಹೇ ಮೂರ್ತಿ, ನೀನಾ? ಹೌದು ರಾಮು, ನಾನೇ. ಹೇಗಿದೀಯಮ್ಮ? ಚೆನ್ನಾಗಿದ್ದೀನಿ. ಇವತ್ತು ನಿನ್ನ ಈ ಊರು ಪೋಸ್ಟ್ ಮಾಡಿದಾರೆ ಅಂತ ಗೊತ್ತಾಯ್ತು. ಏಪ್ರಿಲ್ ಫಸ್ಟ್ ಅಲ್ವಾ, ಸುಮ್ಮನೆ ಮೀಟ್ ಮಾಡೋದಕ್ಕಿಂತ ಸ್ವಲ್ಪ ಥ್ರಿಲ್ ಆಗಿ ಮೀಟ್ ಮಾಡೋಣ ಅಂತ ಈ ತರ ಪ್ಲಾನ್ ಮಾಡಿದೆ. ಓ, ನೀನ ಫೋನ್ ಮಾಡಿದ್ದು? ಆ ಸ್ಕೂಲ್ ಡೇಸ್ ನಾನು ಅರ್ಥದ ಹುಡುಗಾಟ ಇನ್ನೂ ಬಿಟ್ಟಿಲ್ವಾ ನೀನು? ಸಹವಾಸ ದೋಷ. ಹೌದು, ನಿನ್ನ ಟೂರಿಸ್ಟ್ ಬ್ಯಾನ್ ಬಿಸ್ನೆಸ್ ಯಾವ ರೀತಿ ನಡೀತಾ ಇದೆ? ಹಾಗೇನೆ ನಡೀತಾ ಇದೆ, ದಿನ ದೇವ್ರ ದರ್ಶನ ಪುಣ್ಯ ಸಂಪಾದನೆ ಆಗ್ತಾನೆ ಇದೆ. ನಿಮ್ಮ ಅಕ್ಕ ಭಾವ ಆಗಿದ್ದಾರೆ? ಅಷ್ಟು ಸ್ಟ್ರೆಸ್ ಆಗಿದ್ದಾರೆ. 3 ವರ್ಷ ಆಯ್ತು ಅವ್ರು ನೋಡಿ. ಹೌದು. ನಿಮ್ಮ ಅಕ್ಕನ ಮಗಳು? ಅದೇ ನೀನು ಹುಡ್ಬಿ. ಅವಳಿಗೇನು, ಒಳ್ಳೆ ತೆಂಗಿನ ಮರ ಬೆಳೆದ ಹಾಗೆ ಬೆಳೀತಾ ಇದ್ದಾಳೆ. ಜಾಲಿಯಾಗಿ ವ್ಯಾನಲ್ಲಿ ಕೂರಿಸ್ಕೊಂಡು ಟ್ರಿಪ್ ಮಾಡ್ತಾ ಇದೆಯಾ? ನನಗೆಲ್ಲಪ್ಪ ಬರಬೇಕಂತ ಅದೃಷ್ಟ. ಯಾಕೆ? ಅವಳು ನನ್ನ ಪಕ್ಕದಲ್ಲೇ ಇದ್ರು, 10 ಮೈಲಿ ದೂರದಲ್ಲಿದ್ದ ಹಾಗೆ. ಸದಾ ನಮ್ಮಕ್ಕ ಭಾವನೆ ಕಾವಲು, 4 ಕಣ್ಣುಗಳು ನಮ್ಮ ಸುತ್ತ ಸುತ್ತಾನೆ ಇರುತ್ತೆ. ಅಟ್ಲೀಸ್ಟ್ ಒಂದು 1/2 ಅವರು, ಒಂದು 1/2 ಗಂಟೆ ನಾವಿಬ್ರೆ ಇರೋದಕ್ಕೆ ಅವಕಾಶ ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಾ ಇದ್ದೀನಿ. ಕಾಯ್ತಾ ಇರು, ಸಮಯ ಬಂದೇ ಬರುತ್ತೆ. ಹಾ, ಬರುತ್ತೆ ಬರುತ್ತೆ. ಆ ಬರ್ತೀನಪ್ಪ ರಾಮು. ಹೋಟೆಲ್ನಲ್ಲಿ ಪ್ಯಾಸೆಂಜರ್ಸ್ನ ಪಿಕಪ್ ಮಾಡಬೇಕು, ಯಾತ್ರೆ ಮುಗಿಸ್ಕೊಂಡು ಸಂಜೆ ಒಳಗಾಗಿ ವಾಪಸ್ ಬಂದ್ಬಿಡ್ಬೇಕು. ಸಂಜೆ ಒಳಗಾಗಿ ಬರ್ಬೇಕಾ? ಹೌದು. ಬರ್ಲಾ? ಫೈಲ್ ಮಾಡ್ಬಿಡು. ಚಾಮರಾಜನಗರದ ಪಾರ್ಟಿಗೆ 2 ರೂಮ್ ಹೇಳಿದ್ನಲ್ಲ, ಇಟ್ಟಿದ್ಯಾ? ನಮಸ್ಕಾರ ಸರ್. ನಮಸ್ಕಾರ.
ಏನ್ ಮೂರ್ತಿ, ಇನ್ನು ಹೊರಡ್ಲಿಲ್ವಾ? ಈಗ ಹೊರಡ್ತಾ ಇದ್ದೀನಿ. ಯಾವ ಕಡೆ? ಮೈಸೂರ್ ಕಡೆ. ವ್ಯಾನ್ ರೆಡಿನಾ? ಹಾ ರೆಡಿ. ಚಾಮುಂಡಿ ಬೆಟ್ಟಕ್ಕೆ ಹೋಗತ್ತಾ? ಹಾ, ಇಲ್ಲಿಂದ ಮೈಸೂರು, ನಂಜನಗೂಡು, ಚಾಮುಂಡಿ ಬೆಟ್ಟ, ಶ್ರೀರಂಗಪಟ್ಟಣ ಎಲ್ಲ ಉಂಟು. ರೆಡಿ ಸರ್. ನಿಮ್ ಕಡೆಯವ್ರು ಹೇಳ್ಬೇಕಾದ್ದು ಕೊಡ್ಬೇಕಾದ್ ಏನಾದ್ರು ಉಂಟಾ? ಏನೂ ಇಲ್ಲ, ಬರುವಾಗ ದೇವ್ರ ಪ್ರಸಾದ ತರೋದು ಮರಿಬೇಡ. ಆಯ್ತು ಸರ್, ಬರ್ತೀನಿ. ಡಾಕ್ಯುಮೆಂಟ್ಸ್ ಎಲ್ಲ ಸರಿಯಾಗಿದೆಯೇನಪ್ಪ? ಕೊಡಪ್ಪ ಇಲ್ಲಿ. ಓ, ಏನ್ ಮೂರ್ತಿರ, ಚೆನ್ನಾಗಿದ್ದೀರಾ? ಏ, ತೆಗಿಯೋ. ದೇವಸ್ಥಾನ ಬಂತು ಅಂತ ಕಾಣ್ತಿದೆ. ಇಳಿರಪ್ಪ, ಕೂತು ಕೂತು. ಹಾ, ಇಳಿರಿ ಇಳಿರಿ ಬೇಗ. ನಂಜನಗೂಡು ಹೋಗಿ ಶ್ರೀಕಂಠೇಶ್ವರ ದರ್ಶನ ಮಾಡ್ಕೊಂಡು ಬೇಗ ಬನ್ನಿ. ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕಲ್ಲ. ಮೂರ್ತಿಯವರೇ, ಇನ್ಸ್ಪೆಕ್ಟರ್ ರಾಮು ಅವ್ರು ಬಂದಿದ್ರು ಮಧ್ಯಾಹ್ನ. ಹೇಗಿದ್ರು ನೀವು ರಿಟರ್ನ್ ಟ್ರಿಪ್ ಬರ್ತಿರಲ್ಲ, ಅವಾಗ ಲೆಟರ್ ಕೊಟ್ಬಿಡಿ ಅಂತ ನನ್ನ ಕೈ ಕೊಟ್ಬಿಟ್ಟೋದ್ರು. ನನ್ ಕೊಡಿಂದ್ರ? ಹೌದು. ಥ್ಯಾಂಕ್ಸ್ ಮೂರ್ತಿ. ನಿಮ್ಮ ಅಕ್ಕ ಭಾವನ್ನ ಸರಿಯಾಗಿ ಸಂಜೆ 5 ಗಂಟೆಗೆ ಕಾಶಿ ಪ್ರಸಾದ ಕೊಡೋ ನೆಪದಲ್ಲಿ ನಮ್ಮ ಮನೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮನೇಲಿ ನಿನ್ನ ಹುಡ್ಬಿ ಜಯ ಒಬ್ಬರೇ ಇರ್ತಾರೆ. ನಿಮ್ಗೆ 2 ಗಂಟೆ ಟೈಮ್ ಇರುತ್ತೆ, ನಿನ್ನ ಇಷ್ಟ. ಇಳಿರಿ ಇಳಿರಿ. ಅಯ್ಯ ಇಳಿರಿ ಬೇಗ ಬೇಗ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ. ಮಲ್ಲಿಗೆ ಹೂವು 4 ಮೊಳ ಕೊಡಮ್ಮ. ತೆಗೆದಾಯ್ತು, ಒಳಗ್ ಬರ್ಬೋದು. ನೀನ್ ನೋಡ್ಬೇಕು ಅಂತ ಇವತ್ತು ಎಷ್ಟು ಆಸೆಯಿಂದ ಬಂದೆ ಗೊತ್ತಾ? ಆಸೆಯಿಂದ ಬರೋನು ಇಷ್ಟು ಹೊತ್ತ ಮಾಡೋದು? ನೀನ್ ಬರ್ತೀಯ ಅಂತ ಕಾದು ಕಾದು ಕಾದಿದ್ಯಾ? ನಾನ್ ಬರ್ತೀನಿ ಅಂತ ನಿನ್ ಗೊತ್ತಿತ್ತಾ? ಯಾರು ಹೇಳಿದವರು? ನನ್ ಮನಸ್ಸು. ಮನಸ್ಸಾ? ಏನ್ ಹೇಳ್ತು? ಅಮ್ಮ ಅಪ್ಪ ಮನೇಲಿಲ್ಲ, ನೀನ್ ಇವಾಗ ಮನೆಗೆ ಬಂದ್ರೆ ಇಷ್ಟು ಚೆನ್ನಾಗಿರುತ್ತೆ ಅಂತ ಅನ್ಕೋತಿದ್ದೆ. ಅಯ್ಯಯ್ಯೋ, ನಾನು ಮನಸ್ಸಿನಲ್ಲಿ ಏನೇನ್ ಅಂದ್ಕೊಂಡ್ ಬಂದಿದ್ದ ಅದನ್ನೆಲ್ಲ ಬಾಯ್ ಬಿಟ್ಟು ಹೇಳ್ತಾ ಇದೀಯಲ್ಲ ನೀನು. ಒಳಗಡೆ ಇದ್ದಾರಾ? ನನ್ನ ಹತ್ರ ಹೇಳ್ಬಿಡ್ತಾ ಇದೆಯಲ್ಲ ಬಂಡಿ. ನಿಮ್ಮ ಅಪ್ಪ ಅಮ್ಮ ಕಾಶಿ ಗಂಗೆ ತಗೊಂಬರಕ್ ಹೋಗಿದ್ದಾರೆ ಕಣೆ. ಅಮ್ಮ ಕಾಶಿ ಗಂಗೆ ತಗೊಂಬರಕ್ ಹೋಗಿದ್ದಾರೆ ಕಣೆ. ಅಮ್ಮ ಅಯ್ಯೋ ಅಯ್ಯೋ, ಏನು ಜಯ? ಏನಮ್ಮ ಮೂರ್ತಿ? ಏನಪ್ಪ? ಏನಮ್ಮ ಜಯ ಕೂಕೊಂಡ್ಲು? ಯಾಕೆ ಕೂಕೊಂಡೆ? ಅದು ಹೂವ ಬೇಕು ಅಂದಿದ್ಲು ಪೂಜೆಗೆ.
ಪೂಜೆಗೆ ಕೊಡು ಕೊಡು. ಏನ್ ನೀನು? ನನ್ನ ಕರ್ಮ ಸರ್ಸಕ್ಕ. ಮತ್ತೆ ಕಂಠಿ ಹೇಳ್ತಾ ಇದ್ದ ಅದೇನೋ ಪ್ರಸಾದ ಗಂಗೆ ಕೊಡಬೇಕು ನಿಮಗೆ ಅಂತ. ಅವನು ಮಧ್ಯಾಹ್ನ 3 ಗಂಟೆಗೆ ಬಂದು ನಮ್ಮಿಬ್ಬರನ್ನು ಮನೆ ಕರ್ಕೊಂಡು ಹೋದ. ನಿನಗೆ ಕೊಡೋದಕ್ಕೆ ಅಂತ ಹೇಳಿ ಪ್ರಸಾದ ಕೊಟ್ಟಿದ್ದಾನೆ. ಓಹೋ. ಪಕ್ಕದ ಮನೆ ಸುಭದ್ರಮ್ಮ ಕರೀತಾ ಇದ್ದಾರೆ. ಅದೇನೋ ನೋಡ್ಕೊಂಡು ಬರ್ತೀನಿ. ಬಂದೆ. ಏನು ಅಂದ್ರೆ ಗರುಡಾಚಾರ್ ಮನೆಯವ್ರ ಕಲ್ಯಾಣೋತ್ಸವ ಯಾವತ್ತು ಇಟ್ಕೊಂಡಿದ್ದಾರೆ? ಪುಸ್ತಕ ಹಿಡ್ಕೊಂಡ್ರೆ ಮುಗೀತು. ನಾನೇ ನಿನ್ ಏನಿ ಬಾ. ಆಸೆ ನೋಡು ನೋಡು. ಇಳಿಬೇಕು ಅಂತ ಇಷ್ಟ ಇದ್ರೆ ಬಾ. ನಾನು ಮುಟ್ಟಿದ್ರೆ ನಿನ್ ಮೈ ಸವದ್ ಹೋಗುತ್ತೆ ಅನ್ನೋ ಹಾಗಿದ್ದ ಅಲ್ಲೇ ಇರು. ಅಮ್ಮ ಈ ಮೂರ್ತಿ ನೋಡು. ಅಕ್ಕ ನನ್ನ ಮಗಿನಿಂದ ನೋಡ್ತಾ ಇದ್ದಾಳೆ. ನೀನ್ ನೋಡು. ಸೀರೆ ಸಾಕಪ್ಪ. ಏನ್ರಿ ಅವ್ವ ಮೂರ ಸೀರೆ ಸಾಕಂತೀರಲ್ರಿ, ಇನ್ನೊಂದೆರಡು ತಗೊಳ್ರಿ. ಇದು ಬಾಳ ಚೆನ್ನಾಗೈತ್ ನೋಡ್ರಿ. ಬೇಡ ಫಸ್ಟ್ ಆಗಿ ಬಂದೈತಿ, ಬಾಳ ಚಲೋ ಐತಿ. ಮಧು ಸುಮ್ಮನೆ ಇರ್ಮರಿ. ಏನಪ್ಪಾ ಮೂರ್ತಿ, ನೀನೊಂದೆರಡು ಸೀರೆ ತಗೋತ್ಯಾ? ನನಗ್ಯಾತಕಮ್ಮ ಸೀರೆ? ನಿನಗಲ್ಲಪ್ಪ, ನಾಳೆ ನಿಮ್ ಮದ್ವೆ ಆಗ್ಬೇಕಂತಿರೋ ನಿಮ್ ಅಕ್ಕನ ಮಗಳಿಗೆ. ಅಯ್ಯೋ ಬೇಡಿ ಅಮ್ಮ, ನನ್ ಸೆಲೆಕ್ಷನ್ ಅಲ್ಲ ಅವಳು ಹಿಡಿಸೋದಿಲ್ಲ. ನಿನ್ ಸೆಲೆಕ್ಷನ್ ಹಿಡಿಸ್ತಾ ಇದ್ರು ಪರವಾಗಿಲ್ಲ, ನೀನ್ ಅವಳಿಗೆ ಹಿಡಿಸಿದ್ಯಲ್ಲ ಅಷ್ಟೇ ಸಾಕು. ಏನಪ್ಪ ಮೂರ್ತಿ, ಸರ್ ಯಾವಾಗ ಬಂದೆ? ಈಗ ತಾನೆ ಬಂದೆ. ನಿನ್ನೆ ಟ್ರಿಪ್ಪಿನ ಕಲೆಕ್ಷನ್. ರೀ ಅದೆಲ್ಲ ಒಂದು 1,000 ರೂಪಾಯಿ ಕೊಡ್ರಿ. ನನ್ನ ಹಣ ಎಲ್ಲ ನಿನ್ನ ಸೀರೆಗಳಿಗೆ ಖರ್ಚಾಗೋಯ್ತು. ತಗೋ ಮೂರ್ತಿ. ತಗೋಪ್ಪ. ನಮ್ಮ ಯಾತ್ರಾ ಸ್ಪೆಷಲ್ಗಳೆಲ್ಲ ಕರ್ನಾಟಕದ ಪುಣ್ಯಕ್ಷೇತ್ರಗಳಿಗೆ ಮಾತ್ರ ಹೋಗ್ತಾ ಇವೆ. ತಿರುಪತಿಗೆ ಕಾಳಹಸ್ತಿಗೆ ಒಂದು ಮಿನಿ ಬಸ್ ಹಾಕೋಣ ಅಂತ ಯೋಚನೆ ಮಾಡಿದ್ದೀನಿ, ಏನಂತೀಯಾ? ಒಳ್ಳೆ ಐಡಿಯಾ ಆಗಬಹುದು, ನಾನು ಬರ್ತೀನಿ. ಮೂರ್ತಿ, ರೂಮ್ನಲ್ಲಿ 3 ಪ್ಯಾಕೆಟ್ಸ್ ರೆಡಿ ಮಾಡಿಟ್ಟಿದ್ದೀನಿ. ನೀನು ಉಡುಪಿ ಕಡೆ ಹೋಗ್ತೀಯಲ್ಲ, ಅವುಗಳನ್ನ ಹಾಗೆ ನಮ್ಮ ಬಾಮೈದನ್ನ ತಲುಪಿಸ್ಬಿಡು. ಸರಿ ಸರ್. ಏನ್ರಿ ಈಗ ನೀವು ಒಬ್ಬರೇ ನಗ್ತಾ ಇದ್ದೀರಾ? ಸರ್ವಜ್ಞನ ಮಾತು ಕೇಳಿ ನೋಡು, ಎಷ್ಟು ಚೆನ್ನಾಗಿ ಬರ್ದಿಯೇನೆ. ನಾನು ಓದ್ಬೇಕು ಅಂದ್ರೆ ಕರ್ನಾಟಕ ಹುಡುಕ್ ತರಬೇಕು, ನೀವೇ ಹೇಳ್ಬಿಡಿ. ಈ ವಯಸ್ಸಿನಲ್ಲೇ ನಾನು ಕನ್ನಡಕ ಅಲ್ಲಿ ಓದ್ತೀನಿ, ನಿನ್ ಕನ್ನಡಕ ಬೇಕಾ? ಸರಿ ನಾನೇ ಓದ ಹೇಳ್ತೀನಿ. ಬೆಚ್ಚನಾ ಮನೆ ಇದ್ದು ವೆಚ್ಚಕ್ಕೆ ಹೊನ್ನಿದ್ದು ಇಚ್ಛೇನು ಅರಿತು ನಡೆವ ಸತೀರಲು ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ. ಏನಂದ? ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ. ಈಗ ನೀವೇನ್ ಮಾಡ್ಬೇಕು ಅಂತಿದ್ದೀರಾ? ಏನು ಇಲ್ಲ, ಸರ್ವಜ್ಞ ಹೇಳಿದ್ದು ಮಾತ್ನೆ. ಏನ್ ಹಾಡು ನೋಡ್ತಿದೀಯಾ ನಿನ್ನೆ? ಏನ್ ಹಾಡು ನೋಡ್ತಿದೀಯಾ ನೋಡು, ನೀನ್ ಹೀಗೆ ನೋಡ್ತಿದ್ರೆ ನಾ ಕೂಕೊಂಡ್ಬಿಡ್ತೀನಿ. ಕೂಕ
ಅಲ್ಲ ಕಣಜಯ, ನಿಮ್ಮಪ್ಪ ಮುದುಕ, ಅವನ ಎಂಥ ರಸಿಕಾಂತೀಯ. ಅವನವನ ಹೆಂಡತಿ ಹತ್ರ ಏನ್ ಹೇಳ್ತಾ ಇದ್ದ ಗೊತ್ತಾ? ಏನು? ಬೆಚ್ಚನ ಮನೆ ಇರಲು, ವೆಚ್ಚಕ್ಕೆ ಹಣವಿರಲು, ಮುಚ್ಚು ಮರೆಯಲ್ಲಿ ಮುದ್ದಾಡು ಹೆಣ್ಣಿರಲು, ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದನ ಸರ್ವಜ್ಞ. ಯಾಕೆ ನಿಮ್ಮಪ್ಪ ಯಾಕೆ ನಿತ್ಯ ಹತ್ತು ಬಿಡ್ತಾ? ನಾನ್ ನೀರ್ ತಗೊಂಡ್ಬಿಡ್ತೇನೆ. ಜಯ ನೀರ್ ನೀರ್. ಮನೆಯಲ್ಲಿ ನೀರು ಕುಡಿಸಿದಳು ಸರ್ವಜ್ಞ. ನಿಧಾನವಾಗಿಡಿರಿ, ನಿಧಾನವಾಗಿಡಿರಿ. ನಿಮ್ ನಿಮ್ ಲಗೇಜಸ್ ಎಲ್ಲ ನೋಡ್ಕೊಳ್ಳಿ. 221 ನಲ್ಲಿ ಟ್ಯೂಬ್ಲೈಟ್ ಕೆಟ್ಟಿದೆ ಅಂತೆ, ಯಾರು ಕಳಿಸು. ಆಗ್ಲಿ ಸರ್. ಮೂರ್ತಿ ಸರ್, ಇವತ್ತಿನ ಟ್ರಿಪ್ ಎಲ್ಲ ಮುಗಿತಾ? ಮುಗಿತು ಸರ್. ಬೆಳಗ್ಗೆ ನೀನು ಹೋದ್ಮೇಲೆ ನಿಮ್ಮ ಅಕ್ಕ ಭಾವ ಬಂದಿದ್ರು, ಅರ್ಜೆಂಟ್ ಆಗಿ ತಿಪ್ಟೂರ್ಗೆ ಹೋಗ್ತಾ ಇದೀವಿ. ಮನೆಯಲ್ಲಿ ಜಯ ಒಬ್ಳೆ ಇರ್ತಾಳೆ, ಮೂರ್ತಿ ಬಂದ ತಕ್ಷಣ ಮನೆ ಕಳಿಸಿ ಅಂದ್ರು. ಜಯ ಒಬ್ಳೆ ಇದ್ದಾಳ? ನಾನ್ ಬರ್ತೀನಿ ಸರ್. ನಮ್ಮ ಅಕ್ಕ ಭಾವ ತಾನೇ ಬಂದು ಹೇಳಿದ್ದು. ಹೌದಯ್ಯ, ಮನೆಯಲ್ಲಿ ಜಯ ಒಬ್ಳೆ ಇದ್ದಾಳೆ ಅಂತ. ಹೌದಪ್ಪ. ಯಾಕೆಂದ್ರೆ ಅವ್ ನಾ ಬರ್ತೀನಿ ಸರ್. ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ, ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ. ಕಲಕಲನೆ ಕಲರವ ಕೇಳಿ ಹೊಸ ಬಯಕೆ ಹೂ ಅರಳಿ, ಜೊತೆಯಲ್ಲಿ ಪ್ರೇಮ ಗೀತೆ ಹಾಡುವ ಸೈದ ಮಾಡುವುದೇ ನೀಗ ಹೃದಯದಲ್ಲಿ ಇದೇನಿದು.
ಮನಸ್ಸಿಗೆ ಹೇಳುತ್ತಿದೆ ಹೃದಯದಲ್ಲಿ ದೇನಿದು ನದಿಯೊಂದು ಓಡಿದೆ ಕಲ ಕಲನೆ ಕಲರವ ಕೇಳಿ ಹೊಸದಯಕ್ಕೆ ಹೋಗು ಅರಳಿ ಜೊತೆಯಲ್ಲಿ ಜಯ ಜಯ ಎಲ್ಲಿ ಆಹಾ ದೇವರು ನಿಜವಾದ ಭಕ್ತನ ಯಾವತ್ತೂ ಕೈಬಿಡೋದಿಲ್ಲ ಎಷ್ಟು ದಿವಸ ನಾನು ತೀರ್ಥಯಾತ್ರೆ ಮಾಡಿದ ಫಲ ಇವತ್ತು ಸಿಕ್ತು ಈಗ ನಾನು ಯಾರಿಗೂ ಹೆದರ್ಕೋಬೇಕಾಗಿಲ್ಲ ನೀನು ಎಷ್ಟು ಬೇಕಾದರೂ ಕಿರುಚ್ಕೋಬಹುದು ಈಗ ಈ ಮನೆಯಲ್ಲಿರೋದು ನಾವಿಬ್ಬರೇ ನಾನು ನೀನು ಬೆಚ್ಚನ ಮನೆಯಿರಲು ಬೆಚ್ಚಕ್ಕೆ ಹೊನ್ನಿರಲು ಮುಚ್ಚು ಮರೆಯಲ್ಲಿ ಮುದ್ದಾಡೆ ಹೆಣ್ಣಿರಲು ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದನ ಸರ್ವಜ್ಞ ಲೇ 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 ಅಮ್ಮ ಇದಕ್ಕೆ ನನ್ನ ತಿಪ್ಟೂರು ಕರ್ಕೊಂಡು ಹೋಗ್ಲಿಲ್ಲ ಈಶ್ವರ ಹೋಗಿ ಹೋಗಿ ನಿನ್ನ ಕೈ ಮುಗಿದ್ನಲ್ಲಪ್ಪ ನಾನು ನೀನು ಮನಮಥ ವೈರಿ ಅನ್ನೋದನ್ನೇ ಮರೆತು ಬಿಟ್ನೆ ಮೂರ್ತಿ ಹೊಟ್ಟೆ ತುಂಬಾ ಹಸಿತಾ ಇದೆ ಬೇಗ ಒಲೆ ಹಚ್ಚು ವೈಕುಂಠು ವೈಕುಂಠು ಓಹೋ ಅಜ್ಜಿ ಅಜ್ಜಿ ಅಜ್ಜಂಪುರದ ಅಜ್ಜಿ ಯಾವಾಗ ಅಜ್ಜಿ ಬಂದೆ ಊರಿಂದ ಇವತ್ ತಾಂಡಾಳ್ ಚತುರ್ಥಿ ಅಲ್ಲಿನು ಗುಡಿ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರ್ತಾ ಇದೀನಿ ಹಾಗಾ ಇದೇನೋ ಇದು ನಿನ್ನ ಅವತಾರ ಹಣೆ ಮೇಲೆ ಲಕ್ಷಣವಾಗಿ ಕೆಂಪು ನಾಮ ಬಿಳಿ ನಾಮ ಹಾಕೊಳ್ಳೋದು ಬಿಟ್ಟುಬಿಟ್ಟು ಕೆನ್ನೆ ಮೇಲೆ ಕರಿನಾಮ ಹಾಕೊಂಡಿದ್ಯಲ್ಲ ಕರಿನಾಮ ಅದಾ ಅಜ್ಜಿ ನೋಡಿದ್ಯಾ ನಿನ್ ಮೊಮ್ಮಗಳಿಗೆ ರಜ ನಮಗ ಸಜ ಇದು ನಮ್ಮ ರಾಜ್ಯ ಯಾಕಜ್ಜಿ ನಗ್ತೀಯ ನಿನ್ನ ಅವಸ್ಥೆ ನೋಡಿ 1925 ನನ್ನ ಯಜಮಾನ್ರು ಜಮಾಬಂದಿ ಮುಗಿಸ್ಕೊಂಡು ಮನೆಗೆ ಬಂದಾಗ ನಾನು ಹೀಗೆ ಅವ್ರಿಗೆ ಕೋಪ ನಿರಾಸೆ ಫ್ಲಾಶ್ ಬ್ಯಾಕ್ ಅಜ್ಜಿ ಅಂದಾಗೆ ವೈಕುಂಠ ಎಲ್ಲಿ ಸರಿ ಆ ಪುರಂದ್ರದಾಸರಿಗೆ ಗೊತ್ತಾಗಿದೆ ದಾರಿ ಯಾವುದಯ್ಯ ವೈಕುಂಠಕ್ಕೆ ಅಂತ ಹಾಡು ಬರೆದಿದ್ದಾರೆ ನೀನು ಬಂದು ನನ್ನ ಕೇಳ್ತಾ ಇದ್ದೀಯ ನನ್ನೇ ತಮಾಷೆ ಮಾಡ್ತೀಯೇನು ನಾನ್ ಕೇಳಿದ್ದು ನಮ್ಮ ಅಕ್ಕ ಹೆತ್ತು ವೈಕುಂಠನ ಆಹಾ ಮಹಾತಾಯಿ ಆ ದೇವಿಕೆ ಶ್ರೀಕೃಷ್ಣನ ಹೆತ್ತಲು ನಿಮ್ಮ ಅಕ್ಕ ಮಹಾಮಹಾತಾಯಿ ಆ ವೈಕುಂಠನ್ನೇ ಹೆತ್ತು ಬಿಟ್ಲು ನಿನ್ನ ವೈಕುಂಠಾನು ಮಿಸಸ್ ವೈಕುಂಠಾನು ತಿಪ್ಟೂರ್ಗೆ ಹೋಗಿದ್ದಾರೆ ಹನಿಮೂನ್ಗೆ ತಿಪ್ಟೂರ್ನಲ್ಲಿ ಎಂತ ಹನಿಮೂನು ನಿನ್ನ ಹಾಗೆ ನಿನ್ನ ಮಗ ಮಡಿ ಜಾಸ್ತಿ ಕಾಶ್ಮೀರಕ್ಕೆ ಹೋದ್ರೆ ಮೈಲಿಗೆ ಆಗುತ್ತೆ ಅಂತ ತೆಂಗಿನಕಾಯಿ ಊರು ಹೋಗಿದ್ದಾನೆ ಏನು ಸೀದ್ ವಾಸನೆ ನನ್ನ ಲೈಫ್ ಒಲೆ ಮೇಲಿಟ್ಟಿಂದಲ್ಲ ಬೆಂದು ಸೀದ್ ಹೋಗಿದೆ ಅಂತ ಕಾಣುತ್ತೆ ಹಾಗೂ ಸಮಯಕ್ಕೆ ಸರಿಯಾಗಿ ಬಂದಿದ್ದೀಯಾ ಹೇಳ್ತೀನಿ ನಡಿ ಈ ರಾಜ್ಯಕ್ಕೆ ನೀನೇ ರಾಣಿ ತಗೋ ಹೋಗಿ ಮುಖ ತೊಳ್ಕೊಂಡ್ ಬಾ ಬರೋ ಅಷ್ಟರಲ್ಲಿ ಬಿಸಿ ಬಿಸಿಯಾಗಿ ವೆಜಿಟೇಬಲ್ ಸೂಪ್ ಮಾಡ್ಕೊಡ್ತೀನಿ ಸೂಪು ರಾಮ ಸರ್ ನಮಸ್ಕಾರ ಯಾರು ಓ ಮೂರ್ತಿ ಟೂರ್ ಎಲ್ಲ ಚೆನ್ನಾಗಾಯ್ತಾ ಆಯ್ತು ಸರ್ ಈ ಸಲ ಸ್ವಲ್ಪ ಲಾಂಗ್ ಟೂರ್ ಹೋಗ್ತಾ ಇದ್ದೀನಿ ಅದಕ್ಕೆ ಗಾಡಿ ನೋಡಿ ಸ್ವಲ್ಪ ಬ್ರೇಕ್ ಕೀಕ್ ಎಲ್ಲ ಚೆಕಪ್ ಮಾಡಿಬಿಟ್ರೆ ನಿನ್ನ ಗಾಡಿಯಲ್ಲಿ ಏನು ಕಂಪ್ಲೇಂಟ್ ಇರುತ್ತೆ ಆವಾಗವಾಗ ಚೆಕಪ್ ಮಾಡಿಸ್ತಾನೆ ಇರ್ತೀಯ ಅದೇ ಕಪ್ನಿಪತಿ ಬೇರೆ ಗಾಡಿಗಳಲ್ಲಿ ನಾನು ಆವಾಗವಾಗ ವಸೂಲು ಮಾಡ್ತಾನೆ ಇರ್ತೀನಿ ನಿನ್ನ ಗಾಡಿಲಿ ಒಂದು ನಯಾ ಪೈಸ ಸಿಕ್ಕಲ್ಲಪ್ಪ ನನಗೆ ಎಲ್ಲ ನಿಮ್ಮ ಆಶೀರ್ವಾದ ಆಶೀರ್ವಾದ ಇರಲಿ ಗಾಡಿ ಚೆಕಪ್ ಮಾಡೋಣ ನಡಿ ಅಜ್ಜಿ ನೀರ್ಗಿರ್ಬೇಕಾದ್ರೆ ನನ್ನ ಕೂಗು ನಾನು ತಂದ್ಕೊಡ್ತೀನಿ ಆಗ್ಲಿ ಅಮ್ಮ
ಅಜ್ಜಿ ಯಾಕೆ ಮಲ್ಕೊಳ್ಳಿಲ್ವ ಇನ್ನ? ಇಲ್ಲ, ಇನ್ನು ನಿದ್ರೆ ಬರ್ಲಿಲ್ವಾ ನಿಂಗೆ? ಇಲ್ಲ ಇಲ್ಲ, ನಮ್ಮಿಬ್ಬರು ಭಾರ ಈ ಸರಪಣಿ ತಡೆಯುತ್ತೆ. ಸರಿ ಸರಿ, ನೀನ್ ವೈಕುಂಠದ ಭಾರನೇ ತಡೆಯುತ್ತ, ನಮ್ಮಿಬ್ಬರು ಭಾರ ತಡಿಲಾರದೆ ಇದು. ಅಜ್ಜಿ, ನಂಗೂ ನಮ್ ಭಾವ ಕೂಗೋ ಹಾಗೆ ನಿನ್ನ ಚಿಕ್ಕಮ್ಮ ಅಂತ ಕೂಗಬೇಕು ಅಂತ ಆಸೆ. ಯಾಕೆ? ನನಗ ಅಪ್ಪ ಇಲ್ಲ ಅಮ್ಮ ಇಲ್ಲ, ನಿನ್ನ ಅಜ್ಜಿ ಅಂತ ಕೂಗೋದಕ್ಕೆ ಮನಸ್ಸಿಲ್ಲ. ಅದೇನು? ಸತ್ಯವಾಗಿ ಹೇಳ್ತಿದ್ದೀನಿ, ನಿನಗಿಂತ ನಮ್ ಭಾವನಿಗೆ ವಯಸ್ಸಾದ ಹಾಗೆ ಕಾಣಿಸುತ್ತೆ. ಯಾಕೆ? ಯಾರಿಗೆ ಆಗ್ಲಿ ಬುದ್ಧಿಗೆ ತಕ್ಕ ಹಾಗೆ ಮನಸ್ಸು, ಮನಸ್ಸಿಗೆ ತಕ್ಕ ಹಾಗೆ ವಯಸ್ಸು, ವಯಸ್ಸಿಗೆ ತಕ್ಕ ಹಾಗೆ ಸೊಗಸು. ಹಾಗಂದ್ರೇನು? ನಿನ್ನ ಮಗ ಇದವ ವೈಕುಂಠ, ಶುದ್ಧ ಹಳೆ ಕಂದಾಚಾರ. ಅವನು ಗೊತ್ತಿರೋದು ಮೂರೇ: ದೇವಸ್ಥಾನಕ್ಕೆ ಹೋಗೋದು, ಮಂಗಳಾರತಿ ಮಾಡೋದು, ಘಂಟೆ ಬಾರಿಸೋದು. ಫ್ರೆಶ್ ಐಡಿಯಾಸ್ ಇಲ್ಲ, ಫ್ರೆಶ್ ಥಾಟ್ಸ್ ಇಲ್ಲ. ಮನೇಲಿ ವಯಸ್ಸಿಗೆ ಬಂದ ಮಗಳೊಬ್ಬಳಿದ್ದಾಳೆ ಅನ್ನೋ ಜ್ಞಾನ ಕೂಡ ಇಲ್ಲ ಅವನಿಗೆ. ಅದೇ ನೀನ್ ನೋಡು, 1918 ಇಸ್ವಿಯವಳಾದ್ರೂ ಕಾಲಕ್ಕೆ ತಕ್ಕಾಗಿ ಹೊಂದ್ಕೊಂಡಿದ್ದೀಯ. ಮಾಡರ್ನ್ ಥಾಟ್ಸ್, ಮಾಡರ್ನ್ ಐಡಿಯಾಸ್, ಇದೆಲ್ಲ ಗೊತ್ತಿರೋದ್ರಲ್ಲೇ ನೀವಿಷ್ಟ ಅಂದವಾಗಿ ಕಾಣಿಸ್ತಾ ಇರೋದು. ಏನ್ ಸಮಾಚಾರ? ಏನಿಲ್ಲ, ನಿನ್ನಿಂದ ನನಗೊಂದು ದೊಡ್ಡ ಸಹಾಯ ಆಗ್ಬೇಕು. ನೀನ್ ನನ್ನ ಹೊಗಳದಾಗಲೇ ಅಂದ್ಕೊಂಡೆ ಯಾವ್ದಕ್ಕೋ ಪೀಠಕ್ಕೆ ಹಾಕ್ತಾ ಇದೀಯಾ ಅಂತ. ಪರವಾಗಿಲ್ಲ, ಹೇಳು ಹೇಳು. ನಮ್ಮಜ್ಜಿ ಜೀನಿಯಸ್, ಜೀನಿಯಸ್ ಎಲ್ಲ ಗೊತ್ತು. ಅಜ್ಜಿ, ನನಗೆ ನಮ್ಮ ಜೈನ ನೋಡ್ತು ಅಂದ್ರೆ ಅಳು ಬರುತ್ತೆ. ಮನೇಲಿ ಪಂಜರದ ಗಿಣಿ ಹಾಗಿದ್ದು ಇದ್ದು ತಲೆ ಚಿಟ್ಟಿಡ್ದು ಹೋಗ್ಬಿಟ್ಟಿದೆ ಅವಳಿಗೆ. ನಾನು ಮನೆಗೆ ಬಂತು ಅಂದ್ರೆ ನೋಡ್ತಾಳೆ, ನಿಟ್ಟುಸಿರು ಬಿಡ್ತಾಳೆ, ನೋಡ್ತಾಳೆ, ಕಣ್ಣೀರ್ ಹಾಕ್ತಾಳೆ. ಅಜ್ಜಿ, ನಿನ್ನ ಹತ್ರ ನನ್ನ ಬೇಡಿಕೆ ಇಷ್ಟೆ, ನಿನ್ನ ಮಗನಿಗೂ ಸೊಸೆಗೂ ಏನಾದರೂ ನೆವ ಹೇಳಿ ಜೈನ ಒಂದು 4 ದಿವಸ ಊರಿಗೆ ಕರ್ಕೊಂಡು ಹೋಗು. ಸ್ವಲ್ಪ ಗಾಳಿ ಬೆಳ್ಕೊಳು, ಮೈಮೇಲೆ ಬೀಳ್ಲಿ. ನೀವಿಬ್ರು ಸರ್ಸ ಆಡೋದಕ್ಕೆ ನಾನ್ ಮಧ್ಯಸ್ಥಕ್ಕೆ ಬರ್ಬೇಕು? ಅದನ್ನ ಹುಡುಗ ಹುಡುಗಿ ಜೊತೆಯಲ್ಲಿರೋದು ಮಾಡ್ರಂತ. ಅಜ್ಜಿ, ನಿನ್ನ ಮನೆ ನನ್ನೇನಂತ ತಿಳ್ಕೊಂಡಿದ್ರೆ ನೀವು ವೈಕುಂಠ. ಅಯ್ಯೋ, ನನ್ನ ಆಂತರಿನೇ ಅರ್ಥ ಮಾಡ್ಕೊಂಡಿಲ್ವಲ್ಲ ನೀನು. ಮೂರ್ತಿ, ಏನಜ್ಜಿ ನೆನ್ನೆ ತಾನೇ ಬಂದೆ, ಇವತ್ತಾಗಲೇ ಗಂಟು ಮುಟ್ಟೆ ಕಟ್ಬಿಟ್ಟಿಯಾ? ನಾನೊಬ್ಳೆ ಅಲ್ವೋ, ಜಯಾನು ಬರ್ತಾಳೆ, ನೀನಿನ್ನೂ ರೆಡಿ ಆಗಿಲ್ವಲ್ಲೋ. ಜಯಾನು ಬರ್ತಾಳೆ, ಮಾಡ್ರನ್ ಐಡಿಯಾಸು, ಮಾಡ್ರನ್ ಮುದುಕಿ. ಅಯ್ಯೋ ಅಯ್ಯೋ, ನನ್ನ ಅಜ್ಜಿ, ನನ್ನ ಮುದ್ದು, ನನ್ನ ಬಂಗಾರ, ನನ್ನ ಬಂಗಾರ, ನನ್ನ ಬಂಗಾರ. ಸರ್ಸು, ನೈವೇದ್ಯನ ನೀನೇ ತರಬೇಕು. ಆಯ್ತು. ರಾಮಾನುಜ ಊರಲ್ಲಿಲ್ಲ. ಚಿಕ್ಕಮ್ಮ, ಜೈನ್ ಯಾವಾಗ ಕರ್ಕೊಂಡ್ಬರ್ತಿ? ಕರ್ಕೊಂಬರಲ್ವೋ, ನಾನು ಕರ್ಕೊಂಬರಲ್ಲ. ಯಾಕತ್ತೆ ಕೋಪ ಮಾಡ್ಕೊಂಡಿದ್ದೀರಾ? ಮತ್ತಿನೇನೆ, ಯಾವಾಗಲೂ ನಾನೇ ಇಲ್ಲಿಗೆ ಬರ್ಬೇಕೇನು? ಚಿಕ್ಕಮ್ಮ ಅನ್ನೋ ಅಕ್ರೆ ಅವನಿಗಿಲ್ಲ, ಅತ್ತೆ ಅನ್ನೋ ಪ್ರೀತಿ ನಿನ್ಗಿಲ್ಲ. ಯಾಕಜ್ಜಿ ಹಾಗಂತೀಯ? ಅಮ್ಮ ಅಪ್ಪನ್ಗೆ ನಿನ್ ಕಂಡ್ರೆ ಎಷ್ಟು ಪ್ರೀತಿ ಗೊತ್ತಾ? ಸಾಕ್ ಸುಮ್ನಿರೆ, ನೀನ್ ಹುಟ್ಟಕ್ ಮುಂಚೆಯಿಂದ ನಿಮ್ಮ ಅಪ್ಪ ಅಮ್ಮನ ಕಂಡಿದ್ದೀನಿ. ವೈಕುಂಠ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಹಬ್ಬ ಮುಗಿಯೋವರೆಗೂ ಜೈನ್ನ ಕಳ್ಸೋದಿಲ್ಲ. ಮಗಳು ಬೇಕು ಅನ್ನೋ ಹಾಗಿದ್ರೆ ನೀವೇ ಬಂದು ಕರ್ಕೊಂಡು ಹೋಗ್ಬೋದು. ಇಲ್ಲದೆ ಹೋದ್ರೆ ಅಲ್ಲೇ ಒಂದ್ ಗಂಡು ನೋಡಿ ಅವಳಿಗೆ ಮದುವೆ ಮಾಡ್ಬಿಡ್ತೀನಿ. ಕೃಷ್ಣ ಕೃಷ್ಣ, ಯಾರಿಗೆ ಅಜ್ಜಿ ಮದುವೆ? ನನಗೆ ತಾನೆ. ಇನ್ನೇನ್ ನನ್ಗ? ನಡಿಯ ನಡಿಯ ತಾಮ ಬಿಸನ್ಗೆ. ವೈಕುಂಠ, ಸರಸ್ವತಿ, ಬರ್ತೀನಿ ಮನೆ ಕಡೆ ಜೋಪಾನ. ಅಜ್ಜಿ, ನೀವು ಹಿಂದ್ಗಡೆ ಕೂತ್ಕೋ, ಹಾಯಾಗಿರುತ್ತೆ. ಜಯ ಮುಂದ್ಗಡೆ ಕೂತ್ಕೊಳ್ಳಿ. ಎಲ್ಲಾದ್ರೂ ಉಂಟಾ? ನಾನು ಮುಂದ್ಗಡೆ ಕೂತ್ಕೊಂಡು ಸ್ಪೀಡ್ ಆಗಿ ಹೋಗೋದು ನೋಡ್ಬೇಕು, ಮಜವಾಗಿರುತ್ತೆ. ಹೌದು ಹೌದು, ನೀನೇ ಡ್ರೈವ್ ಮಾಡಿದ್ರೆ ಇನ್ನೂ ಮಜವಾಗಿರುತ್ತೆ. ಜಯ, ಬರ್ತೀನಪ್ಪ. ಬರ್ತೀನಮ್ಮ. ಬರ್ತೀನಿ. ಸರ್ಸು, ನಮ್ಮ ಜೈನ್ಗೂ ಮೂರ್ತಿಗೂ ಆದಷ್ಟು ಬೇಗ ಮದುವೆ ಮಾಡಿಬಿಟ್ರೆ ನಾವು ನೆಮ್ಮದಿಯಾಗಿರಬಹುದು. ತಮಾಷೆಗಿದೆ ಅಲ್ಲ ಅಜ್ಜಿ ನೋಡೋದಕ್ಕೆ? ಚೆನ್ನಾಗಿದೆ ಚೆನ್ನಾಗಿದೆ, ಒಂಥರ ಮಜಾ ಅನ್ಸುತ್ತಲ್ಲ.
ಏನಜ್ಜಿ ತೊಂದ್ರೆ ಆಯ್ತಾ? ನಾನು ಆಗ್ಲೇ ಹೇಳಿದೆ ನಿನಗೆ ಆರಾಮಾಗಿ ಹಿಂದ್ ಕೂತ್ಕೊಂತ, ನಿನಗೆ ಸ್ಪೀಡ್ ಬೇಕಾಗಿತ್ತು, ನನಗೂ ಮೂಡ್ ಬೇಕಾಗಿತ್ತು. ಬೇಡಪ್ಪ ಬೇಡ, ನಿನ್ ಸ್ಪೀಡ್ ನೀನೇ ಕೂತ್ಕೋಜಯ್ಯ, ನೀನೇ ಕೂತ್ಕೋಜಯ್ಯ. ಕೃಷ್ಣ ಏನಪ್ಪ ನಿನ್ ಲೀಲೆ? ಹಾಯ್ ಮುಟ್ಟಿ. ಹಾಯ್ ರಾಮು. ಏನಪ್ಪ? ಏನಪ್ಪ ಅಲ್ಲಿಂದ ಚೇಂಜ್ ಮಾಡ್ಕೊ ಬರ್ತಾ ಇದೀನಿ. ಏನ್ ವಿಷಯ? ನಿಮ್ದೊಂದು ಗುಡ್ ನ್ಯೂಸ್. ಏನ? ಪ್ರಮೋಷನ್ ಮೇಲೆ ನನಗೆ ಹುಬ್ಳಿ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅಚ್ಛಾ, ನಾಳೆ ನಾನು ಡ್ಯೂಟಿ ರಿಪೋರ್ಟ್ ಮಾಡ್ಕೊತಾ ಇದ್ದೀನಿ. ವೆರಿ ಗುಡ್, ವೆರಿ ಗುಡ್, ಕಂಗ್ರಾಚುಲೇಷನ್ಸ್. ಏನ್ ಸಮಾಚಾರ? ಜೋಡಿ ಸಮೇತ ಪ್ರಯಾಣ ಹೊರಟಾಗಿದೆ. ಜೋಡಿ ಅಲ್ಲಪ್ಪ, ಪಕ್ಕದಲ್ಲಿ ಇದೆಯಲ್ಲ ಬೇಡಿ. ಓ ಅದ್ ಸರಿ, ಮತ್ತೆ ಯಾವಾಗ ವಾಪಸ್ ಬರ್ತೀಯ? ಇನ್ನು ಬಂದ್ರೆ ನಿನ್ ಮದ್ವೆಗೇನೆ. ಹೌದಾ? ಓಕೆ ಬಲ, ಥ್ಯಾಂಕ್ ಯು, ಬಾಯ್ ಬಾಯ್. ನೋಡಿದ್ರ ಇದೇ ಶ್ರೀರಂಗಪಟ್ಟಣ, ಮಹಾಪುಣ್ಯಕ್ಷೇತ್ರ. ಇಲ್ಲಿಗೆ ಬಂದು ಶ್ರೀರಂಗನಾಥನ ದರ್ಶನ ಮಾಡಿದ್ರೆ ಅವ್ರ ಮನಸ್ಸಿನ ಆಸೆ ಎಲ್ಲ ನೆರವೇರುತ್ತೆ. ನೋಡಿ, ಶ್ರೀರಂಗನಾಥ ಸ್ವಾಮಿ ಮಲ್ಕೊಂಡು ನಿದ್ರೆ ಮಾಡ್ತಾ ಇದ್ದಂತ ನೀವೇನು ನಿರಾಶೆ ಮಾಡ್ಕೋಬೇಡಿ. ಅವನು ಯಾವಾಗಲೂ ಎಚ್ಚರಾಗಿರ್ತಾನೆ, ಬಂದು ಭಕ್ತಾದಿಗಳನ್ನೆಲ್ಲ ಆಶೀರ್ವಾದ ಮಾಡ್ತಾನೆ. ಹೋಗಿ ದರ್ಶನ ಮಾಡ್ಕೊ ಬನ್ನಿ. ಹಾ, ಏನು ಆತ್ರ ಪಟ್ಕೋಬೇಡಿ, ನಿಧಾನವಾಗಿ ದರ್ಶನ ಮಾಡ್ಕೊಂಡು ನಿಧಾನವಾಗಿ ಬನ್ನಿ. ಆಯ್ತು, ಹೋಗಿ. ಜಯ ಬಾಮ, ಪೂಜೆ ಸಾಮಾನು ತಗೊಂಡು ಬರೋಣ. ಎಷ್ಟಪ್ಪ? 5 ರೂಪಾಯಿ ಕೊಡಿಮ್ಮ. ಜಾಸ್ತಿ ಆಗುತ್ತಪ್ಪ, 3 ರೂಪಾಯಿ ಮಾಡ್ಕೊ. ಬೆಲೆ ಕಡಿಮೆ ಕೊಟ್ರೆ ಗೆಟ್ಟೋದಿಲ್ಲ ನಮ್ಗೆ. ಊದಿನ ಕಟ್ಟಿ ತಗೋಜಿ. ಸದಸಾದ ಸಂಜೆ ಸದಸಾದ ಸಂಜೆ ನಿನ್ನನ್ನು ನೋಡುತ್ತ ನನ್ನೇ ಮರೆತೆ. ಎಂದೆಂದೂ ಜೊತೆಯಿರುವ ಬಯಕೆ ಇಂದು ಏಕೆ? ಸದಸಾದ ಸಂಜೆ ನಿನ್ನನ್ನು ನೋಡುತ್ತ ನನ್ನೇ ಮರೆತೆ. ಎಂದೆಂದೂ ಜೊತೆಯಿರುವ ಬಯಕೆ ಇಂದು ಏಕೆ? ಸದಸಾದ ಸಂಜೆ ಕಂಪನ್ನು ಚೆಲ್ಲಿದೆ ಹಿತವಾಗಿ.
ಕೇಳಿ ಹಾರಿದೆ ಹೋ ಜಾಣೆ, ನಿನ್ನಂತೆ ಯಾರನ್ನು ನಾ ಕಾಣೆ. ನಿನ್ನನ್ನು ನೋಡುತ್ತಾ ನನ್ನನ್ನೇ ಮರೆತೆ, ಎಂದೆಂದೂ ಜೊತೆ ಇರುವ ಬಯಕೆ ಇಂದು ಏಕೆ. ಸೊಗಸಾದ ಸಂಜೆ ನಿನ್ನನ್ನು ನೋಡುತ್ತಾ ನನ್ನನ್ನೇ ಮರೆತೆ, ಎಂದೆಂದೂ ಜೊತೆ ಇರುವ ಬಯಕೆ ಇಂದು ಏಕೆ. ಸೊಗಸಾದ ಸಂಜೆ ನಿನ್ನನ್ನು ಏನೇ ಆಯ್ದು ದೊಡ್ಡ ವ್ಯಾಪಾರ ಅಂದೆ, ಲಕ್ಷಾಂತರ ರೂಪಾಯಿ ಬರುತ್ತೆ ಅಂದೆ, ಇದ್ದಕ್ಕಿದ್ದಾಗೆ ಸುಮ್ಮನೆ ಆಗೋಗ್ಬಿಟ್ಟಿಲ್ಲಯ್ಯ. ಅದೇನು ವ್ಯಾಪಾರ ಅಂತ ಹೇಳಯ್ಯ? ಹೇಳೋದಕ್ಕೇನಿಲ್ಲ, ನೀವಿಬ್ರು ಒಪ್ಪಿಗೆ ಕೊಟ್ಟು ಕೊನೆ ತನಕ ನನ್ನ ಜೊತೆಲಿ ಇರ್ತೀರಾ ಅಂತ. ಏ ಕಪ್ನಿಪತಿ, ಇದೇನೆ ನೀನು ನಮ್ಮನ್ನ ಅರ್ಥ ಮಾಡ್ಕೊಂಡಿರೋದು? ಸಿಮೆಂಟ್ನಲ್ಲಿ ಕಲಬೆರಕೆ ಮಾಡೋಣ ಅಂದೆ, ಅದಕ್ಕೆ ನಾವು ಒಪ್ಕೊಂಡು. ಹಾ, ಸ್ಟೈನ್ಲೆಸ್ ಸ್ಟೀಲ್ನ ತಗರು ಬಗರು ಮಾಡೋಣ ಅಂದೆ, ಅದಕ್ಕೂ ನಾವಿಬ್ರು ಒಪ್ಕೊಂಡು. ಅಕ್ಕಿ ಬೇಳೆನಲ್ಲಿ ಕಲ್ಲು ಬೆರೆಸೋಣ ಅಂದೆ, ನಾನಾಗ್ಲೇ ಬೆರೆಸಾಯ್ತು ಅಂತ ಹೇಳಿದೆ. ಈಗ ನಿಮ್ಮೇಲೆ ಡೌಟು? ಇಷ್ಟರವರೆಗೂ ಮಾಡಿದ ಬಿಸ್ನೆಸ್ಸೇ ಬೇರೆ, ಇದೇ ಬೇರೆ. ನೀವಿಬ್ರು ಒಪ್ಪಿದ್ದೀವಿ ಅಂತ ಭಾಷೆ ಕೊಟ್ರೆ ನಾನು ಹೇಳ್ತೀನಿ. ಹಾ ಕೊಡ, ಒಪ್ಪಿದ್ದೀವಪ್ಪ. ನಂದು ಒಪ್ಪಿಗೆ. ಕುಡಿಯೋ ಜಾಗದಲ್ಲಿ ದೇವ್ರ ಫೋಟೋ ಯಾಕಯ್ಯ? ನಮ್ ವ್ಯಾಪಾರದ ಬಂಡವಾಳನೇ ಇದು. ಆವತ್ತು ನಮ್ ಜೊತೆಲಿ ದೇವಸ್ಥಾನಕ್ಕೆ ಟೂರಿಸ್ಟ್ ಆಗಿ ಬಂದಿದ್ನಲ್ಲ ಜಾಕ್ಸನ್, ಅವನು ಹೇಳಿ ಕಳಿಸಿದ್ದಾನೆ ಈ ಉತ್ಸವ ಮೂರ್ತಿನ ಹೇಗಾದ್ರೂ ತದ್ದು ಗುಟ್ಟಾಗಿ ಅವನಿಗೆ ಕಳಿಸ್ಕೊಟ್ಬಿಟ್ರೆ 15 ಲಕ್ಷ ರೂಪಾಯಿ ಕೊಡ್ತಾನಂತೆ. 15 ಲಕ್ಷ? ಏನೇ ನೀವು ಹೇಳೋದು? ನನಗೆ ಗೊತ್ತಯ್ಯ ನಿಮ್ಮಿಬ್ಬರ ಸ್ವಭಾವ, ಅದಕ್ಕೆ ವಿಷಯ ಹೇಳೋದಕ್ಕೆ ಮುಂಚೆ ನಿಮ್ಮಿಬ್ಬರ ಹತ್ರ ನಾನು ಭಾಷೆ ತಗೊಂಡಿದ್ದು. ನೀವು ಓಕೆ ಅಂದ್ರೆ ಸರಿ, ಇಲ್ಲದೆ ಹೋದ್ರೆ ನಿಮ್ಮನ್ನು ಬಿಟ್ಟು ಯಾವ ರೀತಿ ವ್ಯಾಪಾರ ಮಾಡಬೇಕು ಅಂತ ನನಗೆ ಗೊತ್ತಿದೆ. ಹೇ ಕಪಿನಿ, ಹಾಗೆಲ್ಲ ಮಾಡ್ಬೇಡ ನೀನು. ಅಲ್ಲ, ಗುಡಿಲಿರೋ ಮೂರ್ತಿನ ಕದಿಯೋದು ಹೇಗೆ? ಯಾರಾದ್ರೂ ನೋಡಿದ್ರೆ ತಪ್ಪಿಸ್ಕೊಳ್ಳೋದು ಹೇಗೆ? ತಪ್ಪಿಸ್ಕೊಳ್ಳದೆ ಸಿಕ್ಕಾಕೊಂಬಿಟ್ರೆ ಹೇಗೆ ಅಂತ? ನೀವಿಬ್ರು ನಾನು ಹೇಳ್ದ ಕೇಳಿದ್ರೆ ಆ ಮೂರ್ತಿನ ಹೇಗೆ ಕೈ ತಗೊಳ್ಬೇಕು ಅನ್ನೋ ಪ್ಲಾನ್ ಹೇಳ್ತೀನಿ. ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದ್ದೀನಿ. ನಿಮ್ ಸ್ವಲ್ಪ ಹೊತ್ತಲ್ಲಿ ಅಲಂಕಾರ ಆಗಿ ಉತ್ಸವ ಹೊರಡುತ್ತೆ. ನಿಮ್ ಕೆಲಸ ನೀವು ಅನ್ಕೊಂಡಾಗ ಮಾಡಿ ಮುಗಿಸ್ಕೋಬಹುದು. ಹೌದಾ? ಹಾ, ಸದ್ಯಕ್ಕೆ ಇದನ್ನ ಇಟ್ಕೋ. ಸರಿ, ಕೆಲಸದ ಮೇಲೆ ಇನ್ನು ಕೊಡ್ತೀನಿ ಸರ್. ಹಾ, ಹಾ.
ಏನಮ್ಮ ಬಿಟ್ಟಿದೀಯ ಹೇಳಿ ಡಾಕ್ಟರ್ ಹತ್ರ ಹೋಗಿ. ವಿಗ್ರಹ ಇಲ್ಲ ವಿಗ್ರಹ ಇಲ್ಲ ವಿಗ್ರಹ ಇಲ್ಲ ವಿಗ್ರಹ ಇಲ್ಲ. ಈ ಗಲಾಟೆ ಹೇಗಾಯ್ತು, ಅದು ಏನಾಯ್ತು, ಯಾಕಾಯ್ತು ಒಂದು ಗೊತ್ತಿಲ್ಲ ಸರ್. ಆ ಗಲಾಟೆಯಲ್ಲಿ ವಿಗ್ರಹ ಹೊರವರು ಅದು ಉಳಿಸಿ ಓಡಿ ಹೊಟ್ಟೋದ್ರು. ಪರಿಸ್ಥಿತಿ ಶಾಂತವಾದ ಮೇಲೆ ಬಂದು ನೋಡೋ ಹೊತ್ತಿಗೆ ವಿಗ್ರಹ ಇರಲಿಲ್ಲ ಸರ್. ಸರಿ, ವಿಗ್ರಹ ನಾಪತ್ತೆ ಆದ್ಮೇಲೆ ನೀವು ಬಂದು ನೋಡಿದ್ರ? ನಾನೇ ಸರ್ ಮೊದಲು ನೋಡಿದ್ದು. ಆಹಾ, ದೇವಸ್ಥಾನದ ವಿಗ್ರಹ ಮಾಯ, ದೇವಸ್ಥಾನದ ಆನೆ ಹುಚ್ಚೆದ್ದು ಗಲಾಟೆ. ಏನಪ್ಪ ಕಲಿಗಾಲ ಇದು, ಯಾರಾದ್ರೂ ವಿಗ್ರಹ ಕದ್ದಿರ್ಬಹುದು. ಹೇಗೆಯ ಸಾಧ್ಯ ಅದು ಹಾಡಗಲ್ಲಲ್ಲಿ? ಏನ್ರಿ ಇದು, ಹೋಗಿ ಹೋಗಿ ಮದುವೆ ವಿಷಯ ಈ ಸಮಯದಲ್ಲಿ ಮಾತಾಡಬೇಕಾ? ಸ್ವಲ್ಪ ಸುಧಾರಿಸ್ಕೊಳ್ಳಿ. ಏನೋ, ನಮ್ ಜೈಯಿಂದು ಮೂರ್ತಿದು ಮದುವೆ ಆದಷ್ಟು ಬೇಗ ಮುಗಿಸ್ಬಿಡೋಣ ಅಂತ ಅನ್ನಿಸ್ತು ಕಣೆ. ನೀವ್ ಹೇಳಿ ನೋಡಿ ವೈಕುಂಠ ಆಚಾರ್ಯ, ಮಾಘ ಮಾಸದಲ್ಲಿ ತಗೊಳ್ಳಿ. ಏನಮ್ಮ ಕಾಫಿ ತಾನೇ? ಅಪ್ಪ ಸಕ್ಕರೆ ಆಗಿಲ್ವಲ್ಲ? ನೋಡ್ತಾ, ನನ್ನ ವಿಷಯ ಚೆನ್ನಾಗಿ ಗೊತ್ತಿದೆ ನಿಮ್ಮ ಹುಡುಗಿಗೆ. ನೋಡಿ ವೈಕುಂಠ ಆಚಾರ್ಯ, ಮಾಘ ಮಾಸದಲ್ಲಿ. ವೈಕುಂಠ ವೈಕುಂಠ ಹೇಗಿದ್ದೀವಿ ಈಗ? ನಿನಗೆ ಹುಷಾರಿಲ್ಲ ಅಂತ ಕೇಳಿದ ತಕ್ಷಣ ನನಗೆ ಜಂಗ ಬಲ್ವೆ ಹುಡುಕೋಯ್ತು. ಸತ್ನೋ ಬಿದ್ನೋ ಅಂತ ಓಡೋಡಿ ಬಂದೆ. ನನ್ನ ಮಾಂಗಲ್ಯ ಗಟ್ಟಿಯಾಗಿತ್ತು, ಉಳ್ಕೊಂಡ್ರು. ನಾವು ಮಾಡೋ ಪೂಜೆ ಯಾವತ್ತೂ ವ್ಯರ್ಥವಾಗೋದಲ್ಲ ಚಿಕ್ಕಮ್ಮ, ಆ ದೇವರು ನಮ್ಮದವ್ರನ್ನ ಯಾವತ್ತೂ ಕೈ ಬಿಡೋದಿಲ್ಲ. ನಿನಗೋಸ್ಕರ ನಾನು ಇಷ್ಟು ದೇವರುಗಳಿಗೆಲ್ಲ ಹರಕೆ ಹೊತ್ತೆ ಗೊತ್ತಾ? ಅಯ್ಯೋ, ಯಾಕೆ ಕಣ್ಣೀರು ಸುರಿಸ್ತಿ ಚಿಕ್ಕಮ್ಮ? ನಾ ಚೆನ್ನಾಗಿದ್ದೀನಿ, ಜೈನ್ ಮದುವೆ ವಿಷಯ ಮಾತಾಡ್ತಿದ್ದೀನಿ ಈಗ. ನೋಡಿ ವೈಕುಂಠಾಚಾರ್ಯ, ನಾನು ಆಗಲೇ ಹೇಳಿದ ಹಾಗೆ ಮಾಘ ಮಾಸದಲ್ಲಿ ತುಂಬಾ ಉತ್ಕೃಷ್ಟವಾದ ಲಗ್ನವಿದೆ. ಈ ಕನ್ಯಾದಾನದ ಪುಣ್ಯದಿಂದ ನಿಮ್ಮ ಗಂಡಾಂತರ ಎಲ್ಲ ಪರಿಹಾರವಾಗಿ ಶುಭವಾಗುತ್ತೆ. ನಾನು ಹೇಳಿದಾಗಂತೂ ಕೇಳಲಿಲ್ಲ, ಈಗಲಾದರೂ ಮಾಡು. ಜವಾಬ್ದಾರಿ ನನಗಿರ್ಲಿ, ಜನ ಈಗಾಗಲೇ ಇದರ ವಿಷಯ ಮರ್ತು ಬಿಟ್ಟಿದ್ದಾರೆ. ಇದನ್ನ ಹೇಗಾದ್ರೂ ಮಾಡಿ ಮಂಗಳೂರವರೆಗೂ ಸಾಗಿಸಿಬಿಟ್ರೆ, ಅಲ್ಲಿ ನಮ್ಮ ಏಜೆಂಟ್ ಇದ್ದಾನೆ, ಮುಂದಿನ ಕೆಲಸ ಅವನು ನೋಡ್ಕೊಳ್ತಾನೆ. ಹೌದು, ಇದಿಲ್ಲಿದ್ದಷ್ಟು ಅಪಾಯ. ಇವತ್ ರಾತ್ರಿನೇ ನಾವು ಇದನ್ನ ಕಾರಲ್ಲಿ ಮಂಗಳೂರು ಸಾಗಿಸ್ಬೋಣ. ಸಾಕು ಸುಂದರಯ್ಯ, ಸಿಗಾಕೊಂಡ್ರೆ ಮೂರ್ ಜನನ ಕಂಬಿ ಎಣಿಸ್ಬೇಕಾಗುತ್ತೆ. ಕಂಬಿ ಎಣಿಸ್ಬೇಕಾಗತ್ತಲ್ಲ, ಇಂಥ ಒಳ್ಳೊಳ್ಳೆ ಕೆಲಸನ ಅವನಿಗೆ ಬಿಟ್ಬಿಡು. ಅವನಿಗೆ ಬಿಟ್ಬಿಡೋಣ. ಅರೇ ಕಟ್ಟಿದೇನಪ್ಪ? ಕಟ್ಟಿದೆ. ಎಲ್ಲಾ ಬಟ್ಟೆಗಳು ಬಂದಾಗಾಯ್ತಲ್ಲ? ಓಹೋ, ಎಲ್ಲ ಬಂದಾಯ್ತು. ಮೂರ್ತಿ ಸರ್, ನೀನು ಉಡುಪಿಗೆ ಹೋದ ಕೂಡಲೇ ಈ ಬುಟ್ಟಿಗಳನ್ನ ನನ್ನ ಬಾಮೈದ ಮನೆಯಲ್ಲಿ ಇಳಿಸ್ಬಿಡಪ್ಪ. ಸರಿ ಸರ್. ಹಾ, ಅವ್ರ ಮನೆ ಸರಿಯಾಗಿ ಗೊತ್ತು ತಾನೆ? ಓ, ಅವ್ರ ಮಗಳ ಮದುವೆಗೆ ನಾನೇ ತಾನೆ ಜವಳಿ ತಗೊಂಡು ಕೊಟ್ಟಿದ್ದು. ಹಾ ಹಾ, ಜೋಪಾನ ತರಿಸ್ಬಿಡು ಮೂರ್ತಿ. ಆಯ್ತು ಸರ್. ನಾಳೆನೇ ಅವ್ರ ಮನೇಲಿ ಫಂಕ್ಷನ್ನು, ತರಕಾರಿ ಎಷ್ಟು ಬೇಗ ತಲುಪಿದ್ರೆ ಅಷ್ಟು ಒಳ್ಳೇದು. ಸರಿ ಸರ್. ಅಷ್ಟು ಒಳ್ಳೇದು. ಎಲ್ಲ ಸರ್ ಹೋಯ್ತು ತಾನಪ್ಪ? ಬಿಲ್ಸು ಡಾಕ್ಯುಮೆಂಟ್ಸ್ ಎಲ್ಲ ತಗ ತೋರಿಸ್ತಿದ್ದೀನಿ. ಏನ್ರಿ ಟಾರ್ಪಲ್ ತೆಗೆ, ಏನಿದೆ ನೋಡೋಣ. ತೆಗೆಯೋದಿಲ್ಲ ರೀ, ಬೇಕಾದ್ರೆ ನೀವೇ ತೆಗೆದು ನೋಡ್ಕೊಳ್ಳಿ, ಇಲ್ಲ ಸುಮ್ಮನೆ ಬಿಟ್ಬಿಡಿ. ಹೇಳಿದೆ ಅಷ್ಟು ಕೇಳ, ಏನೇ ಕುಡಿದ್ರೆ ಬಂದು ಗಲಾಟೆ ಮಾಡ್ತೀಯ ರೀ ಸ್ವಾಮಿ? ನಾನ್ ಕುಡ್ದಾಗ್ಲ ನಿಜ ಹೇಳೋದು, ಬೇಕಾದ್ರೆ ತಗದ್ ನೋಡ್ಕೊಳ್ಳಿ ನೀವು. ಹೌದು, ಬಿಚ್ಚೋರ್ಸ ಅಂದ್ರೆ ತೋರ್ಸ್ತಾರೆ.
ನಮಸ್ಕಾರ, ಏನ್ ಮೂರ್ತಿ, ಚೆನ್ನಾಗಿದೆ. ನಾನು ಹೋಗ್ಬೋದು ಧಾರಾಳವಾಗಿ, ನಿಮ್ ಗಾಡಿ ನಾವೇನ್ ಚೆಕ್ ಮಾಡ್ಬೇಕಲ್ಲ, ಹೋಗಿ. ಥ್ಯಾಂಕ್ ಯು ಸರ್. ನಿಲ್ಲಯ್ಯ, ಇದ್ನೇನೇನ್ರಿ, ನನ್ ಗಾಡಿ ಬಂದ ತಕ್ಷಣ ಚೆಕ್ ಮಾಡೋದು, ಈ ಗಾಡಿ ಬಂದ ತಕ್ಷಣ ಬಿಟ್ಬಿಡೋದು, ಏನ್ರಿ ಎಷ್ಟ್ ಇಸ್ಕೊಂಡಿದ್ರಿ ಲಂಚನ? 10, 20, 50. ಮುಂಚೆ ಬಾಯ್, ಅದು ತೀರ್ಥಯಾತ್ರೆ ಸ್ಪೆಷಲ್, ನಮ್ಗೆ ಗೊತ್ತಿರೋ ಗಾಡಿ. ಅವನಲ್ಲಿ ಬೆಳಿಗ್ಗೆನೆ ಎದ್ದು ತೀರ್ಥ ಹಾಕೊಂಡ್ಬಿಟ್ಟಿದ್ದ ನಿಮ್ಮ ಮಾತು ಅವನಿಗೆಲ್ಲ ಅರ್ಥ ಆಗುತ್ತೆ. ಹೌದು, ನೀವು ಹೊರಡಿ ಸರ್, ನೀವು ಹೊರಡಿ. ನೀವ್ ಚೆಕ್ ಮಾಡದೇ ಇದ್ರೆ ನಾನ್ ಮಾಡ್ತೀನಿ. ತರಕಾರಿಯಲ್ಲಿ ಇಟ್ಟು ಹೊಲಿದಿಟ್ಟಿದ್ದಾರೆ ಕಣೆ, ಕಿತ್ತಿ ತಾಗ್ಬಿಟ್ಟಿಯಾ? ನಾನು ಆಗ್ನಿಂದ ಹೇಳ್ತಾ ಇದ್ದೀನಿ, ವಿಗ್ರಹಕ್ಕೂ ನನಗೂ ಯಾವ ವಿಧವಾದ ಸಂಬಂಧವೂ ಇಲ್ಲ ಅಂತ. ನೀವ್ ಯಾಕೆ ನಂಬ್ತಾ ಇಲ್ಲ? ಕಪಿನಿಪತಿಯವರು ಉಡುಪಿಯಲ್ಲಿರೋ ಅವ್ರ ಭಾಮ ಇದನ್ನು ಕೊಟ್ಬಿಡುತ್ತ ತರಕಾರಿ ಬುಟ್ಟಿಗಳನ್ನ ಕೊಟ್ರು, ಅದರಲ್ಲಿ ವಿಗ್ರಹನ ಮುಚ್ಚಿಟ್ಟಿದ್ದಾರೆ ಅಂತ ಖಂಡಿತ ನನಗೆ ಗೊತ್ತಿಲ್ಲ ಸರ್. ನಿಮ್ಗೆ ಬೇಕು ಅಂದ್ರೆ ಅವ್ರ ಸ್ನೇಹಿತರು ಮಂಜುನಾಥ ಅಯ್ಯನವರು ತಿಪ್ಪಯ್ಯನವರಿದ್ದಾರೆ, ಅವ್ರನ್ನ ಕರೆದು ಕೇಳಿ. ಅವ್ರಿಗೂ ಫೋನ್ ಮಾಡಿದ್ದೀನಿ, ಬರಲಿ ವಿಚಾರಿಸೋಣ. ಸರ್ ಸರ್ ಬನ್ನಿ ಸರ್, ಬನ್ನಿ ಸರ್, ನೀವೇ ಹೇಳಿ ಸರ್ ಇನ್ಸ್ಪೆಕ್ಟರ್ಗೆ, ತರಕಾರಿ ಬುಟ್ಟಿಗಳನ್ನ ನೀವೇ ತಾನೇ ಬ್ಯಾನಲ್ಲಿ ಇಡಿಸಿದ್ದು? ಯಾವ ತರಕಾರಿ ಬುಟ್ಟಿ? ನಿಮ್ ಭಾಮ ಇದನ್ನು ಕೊಟ್ಬಿಡು ಅಂತ ಹೇಳಿದ್ರಲ್ಲ ಸರ್. ನಾನೆಲ್ಲಿ ಹೇಳಿದ್ನಯ್ಯ, ಮೊನ್ನೆ ನಾವು ಮೂರ್ ಜನನ ಮದ್ರಾಸ್ ಹೋದವರು, ಇವತ್ತು ಬರ್ತಾ ಇದ್ದೀವಿ. ಸುಳ್ಳು ಸುಳ್ಳು, ನೀವೆಲ್ಲ ಸೇರ್ಕೊಂಡು ಮೋಸ ಮಾಡ್ತಾ ಇದ್ದೀರಿ ನನಗೆ. ಇನ್ಸ್ಪೆಕ್ಟರ್, ನಮ್ಮ ಮೂರ್ತಿಯಾಗಿ ಇಷ್ಟೊಂದು ಅಪ್ಸೆಟ್ ಆಗಿದ್ದಾನೆ, ಏನ್ ಸಮಾಚಾರ? ಇವ್ರ ವ್ಯಾನಲ್ಲಿ ಕಳವಾದ ಮೂರ್ ದೇವಸ್ಥಾನದ ವಿಗ್ರಹ ಸಿಕ್ಕಿದೆ. ಇವ್ರ ವ್ಯಾನಲ್ಲಿ ವಿಗ್ರಹ ಹೇಗ್ ಬಂತು? ಅದನ್ನೇ ನಾವು ಕೇಳ್ತಾ ಇರೋದು. ಈ ವಿಗ್ರಹನ ಬಿದ್ರು ಬಿಟ್ಟಿನಲ್ಲಿ ಇಟ್ಟು ಮೇಲ್ ಕಾಣದೇ ಇರೋ ಹಾಗೆ ತರಕಾರಿಯಿಂದ ಮುಚ್ಚಿಟ್ಟಿದ್ದಾರೆ. ಅನ್ಯಾಯ, ಅನ್ಯಾಯ. ಮೂರ್ತಿ, ಡಾಕ್ಟರ್ ಹತ್ರ ಪೊಲೀಸ್ನವ್ರ ಹತ್ರ ಯಾವತ್ತೂ ಸುಳ್ಳು ಹೇಳ್ಬಾರ್ದು. ತರಕಾರಿ ಬುಟ್ಟಿನ ಯಾರಿಟ್ಟಿದ್ದು ಅಂತ ನಿಜ ಹೇಳ್ಬಿಡು ಸರ್. ಅಲ್ಲಪ್ಪ ಮೂರ್ತಿ, ಎಷ್ಟು ಒಳ್ಳೆ ಮನುಷ್ಯನಾಗಿದ್ದೆ, ನಿಮ್ಗ್ಯಾಕಪ್ಪ ಇಂಥ ದುರ್ಬುದ್ಧಿ ಬಂತು? ಸರ್, ನನಗೆ ಬಹಳ ಸಂತೋಷ ಆಗೋಗ್ಬಿಟ್ಟಿದೆ. ಕಳೆದೋದ್ ವಿಗ್ರಹ ಸಿಕ್ಬಿಡ್ತು, ಮೊದಲು ಗುಡಿಗೆ ಹೋಗಿ ಸ್ವಾಮಿಗೆ ಕ್ಷೀರಾಭಿಷೇಕ ಮಾಡಿಸ್ಬಿಡ್ತೀನಿ ಸರ್. ಅಲ್ಲ, ವಿಗ್ರಹ ಇಲ್ಲೇ ಇದೆಯಲ್ಲ. ಹೌದು, ವಿಗ್ರಹ ಇಲ್ಲ ಇದೆ ಸರ್. ವಿಗ್ರಹ ನಾವೇ ತಗೊಂಡು ಹೋಗೋದಾ? ಇಲ್ಲ, ನಾವೇ ಕಳ್ಸ್ಕೊಡ್ತೀವಿ. ಅವ್ರು ಕಳ್ಸ್ಕೊಡ್ತಾರೆ. ಕಳ್ಸ್ಕೊಡಿ, ಕಳ್ಸ್ಕೊಡಿ. ನಂಬಿದವರು ದ್ರೋಹ ಮಾಡಬೇಡಿ. ದೇವ್ರು ನಿಮ್ಗೆ ಒಳ್ಳೇದು ಮಾಡೋದಿಲ್ಲ, ದೇವ್ರು ನಿಮ್ಗೆ ಒಳ್ಳೇದು ಮಾಡೋದಿಲ್ಲ ಸರ್. ಎಲ್ರು ಸೇರ್ಕೊಂಡು ನನ್ನ ತಮ್ಮನ ಜೀವನಾನೇ ಹಾಳು ಮಾಡ್ಬಿಟ್ರು. ಅವನ್ಗೆ ಅನ್ಯಾಯ ಮಾಡಿದವ್ರು ಖಂಡಿತ ಉದ್ದಾರ ಆಗಲ್ಲ. ನಿನ್ ತಮ್ಮನ್ಗೆ ಅನ್ಯಾಯ ಆಯ್ತು ಅಂತ ಅಳ್ಬೇಡ್ವಿ, ಇಂಥ ಅನ್ಯಾಯಕಾರ ನಿನ್ ತಮ್ಮನಾಗ ಹುಟ್ಟದಲ್ಲ ಅಂತ ಅಳು. ನಾನು ಆವತ್ತೇ ಅನ್ಕೊಂಡೆ ದೇವ್ರಿಗೂ ನಮಗೂ ಆಗ್ಬರೋದಿಲ್ಲ ಅಂತ. ಆನೆಗೆ ರಮ್ ಕುಡಿಸಿದ್ದಷ್ಟೇ ಭಾಗ್ಯ, ಬಟ್ ಶ್ರಮ ಎಲ್ಲ ವ್ಯರ್ಥ ಆಗೋಯ್ತು. ವಿಗ್ರಹ ಮತ್ತೆ ವಾಪಸ್ ಬಂದು ದೇವಸ್ಥಾನದಲ್ಲಿ ಫೋಟ್ ಕೂತ್ಕೊಂಡ್ಬಿಡ್ತು. ತಪ್ಪು ನಂಬೆ, ಆನೆಗೆ ಲೋಕಲ್ ರಮ್ ಕುಡಿಸಿದ್ದಕ್ಕೆ ವಿಗ್ರಹ ವಾಪಸ್ ಬಂತು, ಫಾರಿನ್ ವಿಸ್ಕಿ ಕುಡಿಸಿದ್ರೆ ಫಾರಿನ್ಗೆ ಹೋಗ್ತಿತ್ತು. ಸುಮ್ಮನೆ ಹಾಸ್ಯ ಮಾಡಬೇಡ್ರು, ನಾವು ನಿಜವಾಗ್ಲೂ ದೈವ ಭಕ್ತರು, ಅದಕ್ಕೆ ನಾವು ಸಿಕ್ಕೊಂಡಿಲ್ಲ, ಮೂರ್ತಿ ಸಿಕ್ಕೊಂಡ. ಮೂರ್ತಿ ಪಾಪ ಒಳ್ಳೆ ಮನುಷ್ಯ ಕಂಡ್ರು. ಎಲ್ಲರೂ ಒಳ್ಳೆಯವ್ರೆ, ಗ್ರಾಚಾರ ಚೆನ್ನಾಗಿರ್ಬೇಕಲ್ಲಪ್ಪ. ಇಷ್ಟಕ್ಕೆ ಮುಗೀತು ಅಂತ ತಿಳ್ಕೊಬೇಡಿ, ಇದರಿಂದ ನಾವು ಬಚಾವ್ ಆಗ್ಬೇಕಾದ್ರೆ ಕೋರ್ಟ್ ನಲ್ಲಿ ಇದಕ್ಕೂ ನಮಗೂ ಯಾವ ಸಂಬಂಧನೂ ಇಲ್ಲ ಅನ್ನೋ ತನ್ನ ಅಡ್ಕೋಬೇಕು. ಎಸ್ ಇವಳ ಆನರ್, ನಾವು ಮೂರು ಜನನು ಮೂರು ಕೋತಿಗಳಿದ್ದಾಗೆ ಯಾವುದು ನೋಡ್ಲಿಲ್ಲ, ಯಾವುದು ಕೇಳಲಿಲ್ಲ, ಯಾವುದು ಮಾತಾಡಲಿಲ್ಲ. ಆರೋಪಣಾ ಪಟ್ಟಿ ಸಲ್ಲಿಸಿದ ಮೇಲೆ ಈ ನ್ಯಾಯಾಲಯದಲ್ಲಿ ಪ್ರಾಸಿಕ್ಯೂಷನ್ ಪರವಾಗಿ ಸಾಕ್ಷ್ಯಗಳ ವಿಚಾರಣೆ ನಡೆಸಲಾಗಿ ಮತ್ತು ನಿಶಾನೆಗಳನ್ನು ಗುರುತಿಸಲಾದ ಮೇಲೆ ಕಂಡುಬಂದಂತೆ ಒಂದನೇ ಸಾಕ್ಷಿಯ ವಿಚಾರಣೆಯನ್ನು ಕೂಲಂಕುಷವಾಗಿ ಪರಿಶೀಲಿಸಿದಾಗ ಆರೋಪಿಯು ಭಾರತದ ದಂಡ ಸಂಹಿತೆ ಕಲಂ 328 ಪ್ರಕಾರ ಅಪರಾಧವೆಸಗಿರುವುದು ಮೇಲ್ಕಂಡ ಸಾಕ್ಷ್ಯಗಳ ಆಧಾರದಿಂದ ಸಾಬೀತುಪಡಿಸಲಾಗಿದೆ. ಅದರಂತೆ ನಾನು ಆರೋಪಿಗೆ ಭಾರತ ದಂಡ ಸಂಹಿತೆ ಕಲಂ 329 ಪ್ರಕಾರ
ಮೂರು ವರ್ಷ ಕಠಿಣ ಸಜೆ ಹಾಗೂ ಎರಡು ವರ್ಷ ಸಾದಾ ಸಜೆಯನ್ನು ವಿಧಿಸುತ್ತೇನೆ. ಸದರಿ ಎರಡು ಶಿಕ್ಷೆ ಒಂದೇ ಕಾಲಕ್ಕೆ ಆರೋಪಿಯು ಅನುಭವಿಸತಕ್ಕದ್ದು. ಕೈಲು ಬರೋಕ್ ಹೋದೆ ನನ್ನ ಈ ಸ್ಥಿತಿನಲ್ಲಿ ನೋಡೋದಕ್ಕೆ. ನಿನ್ನ ನೋಡಿದೆ ನನ್ನ ಕೈಲಿ ಆಗಿಲ್ಲಪ್ಪ. ಜಯ ಹೇಗಿದ್ದಾಳೆ? ಹತ್ತು ಹತ್ತು ಕಂಗಾಲಾಗಿದ್ದಾಳೆ. ಅವಳು ನನ್ನ ನೋಡಕ್ ಬರ್ತೀನಿ ಅಂತ ಹೇಳಿದ್ಲು. ಮತ್ತ್ಯಾಕೆ ಕರ್ಕೊಂಡ್ಬರ್ಲಿಲ್ಲ? ಏನ್ ಸುಖ ಸುರ್ಕೊಳಕ್ ಬರ್ಬೇಕು? ದೇವ ನನಗೆ ಎಂತ ಅನ್ಯಾಯ ಮಾಡ್ಬಿಟ್ನೋ. ದೇವ್ರ ಯಾಕಕ್ಕ ಅನ್ಯಾಯ ಮಾಡ್ತಾನೆ? ಅವನ ಹೆಸರಿನಲ್ಲಿ ದಾನವರು ಮಾಡೋ ಅನ್ಯಾಯ. ಅದಕ್ಕೆ ಹೋಗಿ ಹೋಗಿ ಅನ್ಯಾಯಕ್ಕೆ ನನ್ನ ತಮ್ಮನೇ ಬಲಿಯಾಗಬೇಕಾ? ಮೂರ್ತಿ, ಜೈಲು ಊಟ ಹೇಗಿರುತ್ತೋ ಏನೋ, ಮನೆಯಿಂದ ಊಟ ತಂದಿದ್ದೀನಿ. ಅದಕ್ಕೋಸ್ಕರ ಇಷ್ಟು ದೂರ ಯಾಕಕ್ಕ ಹೊತ್ಕೊಂಬಂತೆ? ನಾಳೆನಾದ್ರೂ ನಾನು ಇಲ್ಲಿ ಊಟನೇ ಮಾಡಬೇಕಲ್ಲ. ಬೇಕಾಗಿಲ್ಲ, ನಿತ್ಯ ಇನ್ಮೇಲೆ ಊಟ ನಾನೇ ತಂದು ಕೊಡ್ತೀನಿ. ಸರ್ಸು, ಯಾರು ಕೇಳಿ ಇಲ್ಲಿಗೆ ಬಂದೆ? ನಿನ್ನೆ ಕೇಳ್ತಾ ಇರೋದು ಯಾರು? ನಿನ್ ಕೇಳಿ ಇಲ್ಲಿಗೆ ಬಂದೆ? ನನ್ನ ತಮ್ಮನ್ ನೋಡ್ಬೇಕನ್ಸ್ತು ಬಂದೆ. ಯಾವನೇ ನಿನ್ ತಮ್ಮ? ಇವನ ಈ ದೈವದ್ರೋಹಿನ? ನಾ ನಿತ್ಯವೂ ಪೂಜೆ ಮಾಡ್ತಿದ್ದ ನನ್ನ ದೇವರನ್ನ ಪರದೇಶ್ವರ ಮಾರಕ್ ಸಿದ್ಧವಾದ ಇವನು ನಿನ್ ತಮ್ಮನ? ಏ, ನಿನ್ ಮೂರ್ತಿ ಸತ್ತ ಎಷ್ಟೋ ದಿನ ಆಯ್ತು. ಇವನು ಪ್ರೇತ, ದುಷ್ಟ ಪ್ರೇತ. ಚಿಚಿ, ಇವನ್ ಮುಖ ನೋಡಿದ್ರು ಮಹಾಪಾಪ. ಬೇಡಿ, ಅವನ್ನ ಹಾಗೆಲ್ಲ ಅನ್ಬೇಡಿ. ಮುಚ್ಚು ಬಾಯಿ. ನಮಗೂ ಇವನು ಋಣ ತೀರ್ತು, ಸಂಬಂಧ ಹರಿತು. ನೋಡು, ಇನ್ನೊಂದ್ಸಲ ಇವನ್ ನನ್ನ ಕಣ್ಣಿಗೆ ಬಿದ್ರೆ ನಾನು ಬದುಕೋದಿಲ್ಲ. ನಿನ್ ಮುತ್ತೈದೆ ತರ ಉಳಿಯೋದಿಲ್ಲ. ಹುಷಾರ್, ನಡಿ ಮನೆಗೆ, ನಡಿ ಮನೆಗೆ. Beep.
ಸ್ವಲ್ಪ ಬಿ ಪಿ ಜಾಸ್ತಿ ಆಗಿದೆ, ಟ್ಯಾಬ್ಲೆಟ್ ಕೊಡ್ತೀನಿ, ಸರಿ ಹೋಗುತ್ತೆ. ಅಂದಾಗೆ ನೀವು ಬಹಳ ಹುಷಾರಾಗಿ ಕಾರ್ ಡ್ರೈವ್ ಮಾಡ್ತಿರಲ್ಲ, ಹೇಗಾಯ್ತು ಈ ಆಕ್ಸಿಡೆಂಟ್? ನಾನು ಸಾವಿರ ಸಲ ಹೇಳಿದ್ದೀನಿ ಇವರಿಗೆ, ಒಬ್ಬ ಡ್ರೈವರ್ ಇಟ್ಕೊಳ್ಳಿ, ಡ್ರೈವರ್ ಇಟ್ಕೊಳ್ಳಿ ಅಂತ. ನನ್ನ ಮಾತು ಕೇಳಿದ್ರೆ ತಾನೆ? ಯಾವುದಕ್ಕೂ ಎರಡು ದಿವಸ ಬೆಡ್ ರೆಸ್ಟ್ ತೊಳೋದು ಒಳ್ಳೇದು. ಏನಮ್ಮದು ಇವತ್ತು ಸ್ಕೂಲ್ ಇಲ್ವನೋ? ರಜೆ ಮಮ್ಮ. ಬಾ. ಕಬಿನಿ, ಆಕ್ಸಿಡೆಂಟ್ ಆಯ್ತಂತಲ್ಲ, ಹೇಗಿದೆಯೋ? ಮರಕ್ ಕೊಡ್ದೋ ಇಲ್ಲ ಕಾರ್ಗಿಲ್ ಕೊಡ್ದೋ? ಮೊದಲು ಬಾಗ್ಲು ಹಾಕೊಂಡು ಬಂದ್ರು. ಮಂಜುನಾಥ ಹಸು ಸಾಧು ಪ್ರಾಣಿನೇ, ಕೋಪ ಬಂದಾಗ ಅದು ಹುಲಿನ ಆಗುತ್ತೆ ಅಂತ ಇವತ್ತು ಗೊತ್ತಾಯ್ತು. ಯಾವ ಹಸು ಯಾವಾಗ ಹುಲಿ ಆಯ್ತು? ನಮ್ ವ್ಯಾನ್ ಡ್ರೈವರ್ ಕೃಷ್ಣಮೂರ್ತಿ ಇರ್ಲಿಲ್ವಾ? ಅವನು ಅವನ್ ಜೈಲಿನಲ್ಲಿ ಇದಾನಲ್ಲ. ಹೌದು, ನಾನು ಕಾರ್ ನಲ್ಲಿ ಹೋಗ್ತಿರ್ಬೇಕಾದ್ರೆ ಮುಂದ್ಗಡೆ ಜೈಲ್ ವ್ಯಾನ್ ನಲ್ಲಿ ಅವನಿದ್ದ. ನನ್ನ ನೋಡಿದ ಕೂಡಲೇ ವ್ಯಾನ್ ನಿಂದ ದುಮುಕಿ ಕಾರ್ ಮೇಲೆ ಬಿದ್ದು ನನ್ನನ್ನು ಒದ್ದು ಪುಜಿತಿ ಮಾಡಿಬಿಟ್ಟ. ಪೊಲೀಸರು ಬಂದು ಅವನು ಹೇಳ್ಕೊಂಡು ಹೋದ್ರು, ಇಲ್ದೆ ಹೋಗಿದ್ರೆ. ಅಯ್ಯಯ್ಯೋ, ಇನ್ಮೇಲೆ ನಮ್ ಗತಿ ಏನು? ಅವನ್ ಜೈಲಿಂದ ಬಂದ್ಮೇಲೆ ನಮ್ಮನ್ ತಿಥಿ ಮಾಡ್ಬಿಡ್ತಾನಲ್ಲೋ. ಸುಮ್ನೆ ಏಟ್ ತಿಂದ ಕಪನಿ ಪತಿನೇ ಸುಮ್ನೆ ಇದಾನೆ, ನೀನ್ ಬಡ್ಕೋತಿಯಲ್ಲೋ. ಪ್ರಾಣ ಭಯ ಕಣಯ್ಯ. ಯಾಕೆ ಹೆದರ್ತೀಯೋ? ಆ ಮೂರ್ತಿನ ಅವನಿರೋ ಜಾಗದಲ್ಲೇ ಮುಗಿಸ್ಬಿಡೋದಕ್ಕೆ ಪ್ಲಾನ್ ಮಾಡ್ತೀನಿ. ಯೋ ಸೋಮಣ್ಣ, ಅದು ಹೇಗ್ ಮಾಡ್ಬೇಕು ಅಂತ ನೀನೇ ಹೇಳಯ್ಯ. ಹೋದ ವರ್ಷ ಹುಲಿಯೂರಿಂದ ನೀವು ಬರ್ತಾ ಒಬ್ಬ ಹುಡುಗನ ಮೇಲೆ ಕಾರ್ ಬಿಟ್ಟು ಸಾಯಿಸ್ಬಿಟ್ಟು ಬಂದಿದ್ರಲ್ಲ, ಆಗ ನಿಮ್ ಪರವಾಗಿ ನಾನೇ ಡ್ರೈವ್ ಮಾಡಿದ್ದು ಅಂತ ಒಪ್ಕೊಂಡು ಜೈಲ್ಗೆ ಹೋದ್ನಲ್ಲ ಸಿದ್ದರಾಮಯ್ಯ ಅಂತ, ಅವನಿಗೆ ಅಂತದ್ದೇ ಕೇಸ್ ನಲ್ಲಿ ಜೈಲ್ಗೆ ಹೋಗಿದ್ದಾನೆ. ಆ ಸಾಮಿ ನೀವು ನೋಡಿದಿರಾ? ಅವನು ಒಬ್ಬ ಸಾಲಲ್ಲ ಕಣಯ್ಯ, ಮೂರ್ತಿ ಈಗ ಹಸಿದು ಹುಲಿ ಇದ್ದಾಗಿದ್ದಾನೆ. ಅವನ ಕೈ ಕಾಲು ಮುರಿಬೇಕಾದ್ರೆ ಕೊನೆ ಪಕ್ಷ ನಾಲ್ಕೈದು ಜನ ಆದ್ರೂ ಬೇಕು. ಬೇಕು ಬೇಕು. ನಾಲ್ಕೇನು, ಎಂಟು ಜನ ಇದ್ದಾರೆ. ಎಲೆಕ್ಷನ್ ಮೀಟಿಂಗ್ ನಲ್ಲಿ ಗಲಾಟೆ ಮಾಡಿ ಮೂರ್ ಜನಕ್ಕೆ ಚೂರಿ ಹಾಕಿ ಚಿಕ್ಕಣ್ಣ, ಬಂದ ದಿವಸ ಅಂಗಡಿ ಬೀದಿ ಲೂಟಿ ಮಾಡಿದ ಅಣ್ಣಯ್ಯಪ್ಪ, ಇವರೆಲ್ಲ ಅಲ್ಲೇ ಇದ್ದಾರೆ. ಅವ್ರ ಫ್ಯಾಮಿಲಿಗೆ ಒಟ್ಟಿಗೆ ಸ್ವಲ್ಪ ಹಣ ಕೊಟ್ರೆ ನಿಮ್ ಕೆಲ್ಸ ಮುಗಿಸೋ ಹೊಣೆ ನಂದು. ಒಟ್ಟಿಗೆ ಸ್ವಲ್ಪ ಹಣ ಅಂದ್ರೆ ಎಷ್ಟಯ್ಯ? 20,000. ಏನ್ರಿ ಇದು, ನಿಮ್ ರೇಟು ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದ್ದೀರಾ? ಹಾಡ್ ಹಗಲಲ್ಲಿ ಕೊಲೆ ಮಾಡೋದಕ್ಕೆ 5,000 ರೂಪಾಯಿ ತಗೋತಾರೆ, ನೀವ್ ಇರೋ ಜಾಗದಲ್ಲೇ ಎಗರಾಡೋದಕ್ಕೆ 20,000 ರೂಪಾಯ. ನೀನ್ ಸುಮ್ನೆ ಇರೋದಕ್ಕೆ ಏನ್ ತಗೋತೀಯ? ಒಂದ್ 25. ಸೋಮ, ನೀನ್ ನಾಳೆ ರಾತ್ರಿ ಬಂದ್ ನನ್ ನೋಡು. ರಾತ್ರಿ ಬಂದ್ ನೋಡು. ಏನೋ, ನನಗೆ ಕಾಲ್ ಕೊಟ್ಟು ಬೀಳಿಸ್ತೀಯ? ಒಬ್ಬ ಕಣ್ ಕಾಣಿಸೋದಿಲ್ಲ. Thank you.
ಅಲ್ರಯ್ಯ, ನಾವ್ ಇಷ್ಟು ಹಣ ಖರ್ಚು ಮಾಡಿ ಮಾಡಿಸಿದ್ದು ಏನೂ ಪ್ರಯೋಜನ ಆಗ್ಲಿಲ್ವಲ್ಲ. ಏನೂ ಪ್ರಯೋಜನ ಆಗ್ಲಿಲ್ವಲ್ಲಪ್ಪ. ಜೈಲ್ನಲ್ಲಿ ಅಂತಂತ ರೌಡಿಗಳನ್ನ ಹೊಡೆದು ಉರುಳಿಸ್ತವನು ಜೈಲಿನಿಂದ ಬಂದ್ಮೇಲೆ ನಮ್ಮನ್ನೇನ್ ಮಾಡ್ತಾನೋ? ಏನ್ ಮಾಡ್ತಾನ? ಅದಕ್ಕೆ ಯಾಕಯ್ಯ ತಲೆ ಕೆಡಿಸ್ಕೊಳ್ಬೇಕು? ಅವನ್ ಜೈಲಿಂದ ಬರ್ಲಿ, ಆಮೇಲೆ ಯೋಚನೆ ಮಾಡೋಣ. ಆಮೇಲೆ ಯೋಚನೆ ಮಾಡೋಣ. ಏನೇ ಯಾ ಮೂರ್ತಿ, ಬೆಳಗ್ಗೆ ತಾನೆ ಆರ್ಡರ್ಸ್ ಬಂತು, ಇನ್ ಎರಡು ದಿನದಲ್ಲಿ ನೀನ್ ಬಿಡುಗಡೆ ಆಗ್ತಿದ್ಯಾ? ಯಾವಾಗ್ಲೂ ಬರೋರು ನೋಡಿದ್ರೆ ಬಗುಳ್ತೀಯ, ಅಪರೂಪಕ್ಕೆ ಬರೋರು ನೋಡಿದ್ರೆ ಬಾಲ ಲಡ್ಸ್ಕೊಂಡು ಸುಮ್ಮನೆ ಇರ್ತೀಯ. ಕಪಿನಿ ಕಪಿನಿ ಕಪಿನಿ, ಏನಪ್ಪಯ್ಯ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ, ಕೈ ಕಾಲ ಆಡ್ತಾ ಇಲ್ಲ ನನಗೆ. ಏನಾಯ್ತು? ಬಾಯ್ ಹೇಳ್ತೀನಿ. ಏನು ಏನದು? ಬಾ ಬಾ ಕೂತ್ಕೋ ಕಪಿನಿ. ನಾವ್ ಮೂರು ಜನ ಬದುಕಿರ್ತೀವೋ ಸಾಯ್ತೀವೋ ಗೊತ್ತಾಗ್ತಾ ಇಲ್ವೋ? ಯಾಕೋ ನಾಳೆ ಆ ಮೂರ್ತಿ ಬಿಡುಗಡೆ ಆಗ್ತಾ ಇದ್ದಾನೋ? ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತಗೊಳ್ಳಿ ಮೂರ್ತಿ ಅವರು, ಇದು ನೀವು ಕೆಲಸ ಮಾಡಿ ಉಳಿಸಿದ ಹಣ, 1760 ರೂಪಾಯಿ. ಇದು ನಿಮ್ ಬಟ್ಟೆ. ಎಷ್ಟು ಕುಡಿದ್ರು ಟೆನ್ಷನ್ ಕಡಿಮೆ ಆಗ್ತಾ ಇಲ್ಲ, ಸಾಕು ಸಾಕು. ಯಾಕ ಆ ಮೂರ್ತಿ ಯಾವಾಗ ಬರ್ತಾನೋ, ಏನ್ ಮಾಡ್ತಾನೋ, ಅದಕ್ಕೆ ಯಾಕೆ ಹೆದರ್ಕೊಂಡ್ ಸಾಯ್ತೀಯೋ? ಹಾಗೂ ಹೊರಗಡೆ ರೌಡಿನಲ್ಲಿ ಇಟ್ಟಿದ್ದೀವಲ್ಲ, ಅವನೇನಾದ್ರೂ ಇಲ್ಲಿಗೆ ಬಂದ್ರೆ ನೇರ ಆಸ್ಪತ್ರೆಗೆ ಪಾರ್ಸಲ್. ಉಪ್ಪು ತಿಂದವನು ನೀರು ಕುಡಿಲೇಬೇಕು, ತಪ್ಪು ಮಾಡಿದವನು ಶಿಕ್ಷೆ ಅನುಭವಿಸಲೇಬೇಕು. ಇನ್ನು ನಿಮ್ಮನ್ನ ಯಾರು ಉಳಿಸೋದಕ್ಕಾಗೋದಿಲ್ಲ. Oh, my God.
ಹೇ ಮಂಜು, ಆ ಕಡೆ ತಗೋ, ಆ ಕಡೆ ತಗೋ, ಈ ಕಡೆ ಈ ಕಡೆ ಈ ಕಡೆ. ಮಗು ಹೊಡ್ತಾ ಇದೆ, ಹಾಲು ಬೇಕಾಗಿತ್ತು. ನಾವೇನ್ ಹಸುನ ಕಟ್ಟಿದೀವಿ ಬೀದಿಲಿ ಹೋಗೋರ್ಗೆಲ್ಲ ಹಾಲು ಕೊಡೋದಕ್ಕೆ? ಹೋಗಯ್ಯ ಹೋಗು, ಸುಮ್ಮನೆ ಅರ್ಧ ರಾತ್ರಿ ಎಲ್ಲ ಬಂದು ತೊಂದರೆ ಕೊಡ್ತಾರೆ. ಯಾರೇ ನೀನು? ಆಗ್ಲೇ ಹೇಳಿದ ಅರ್ಥ ಆಗ್ಲಿಲ್ಲ, ಮತ್ತೆ ಬಂದು ಬಾಗಿಲು ತಟ್ಟಾ ಇದೆ. ಹಾಲು ಕೊಡ್ತೀಯಾ ಇಲ್ವಾ? ಕೊಡ್ತೀನಿ ಕೊಡ್ತೀನಿ, ಇರಪ್ಪ ಬಂದೆ. ಗೋಪ, ಮಕ್ಕಳು ದೇವ್ರ ಸಮಾನ, ಫೀಡಿಂಗ್ ಬಾಟ್ಲಲ್ಲಿ ಕೊಡ್ಸು.
ಉಸಿರಾಡ್ತಾ ಇದೆ. ಏನಯ್ಯ ಗೆಳೆಯ ಮೇಲೆ, ಏನಯ್ಯ ಏನಯ್ಯ ನೀನು? ಆ ಮಗು ಅಷ್ಟೊಂದು ಕಿರ್ಕೊಂಡು ಅಳ್ತಾ ಇದೆ, ಯಮನಿದ್ರು ಮಾಡ್ತಾ ಇದೆಯಲ್ಲಯ್ಯ ನೀನು, ಮನುಷ್ಯನೇ ನೀನು? ಅಲ್ಲಯ್ಯ ಮಗು ನಿಂದೆ ತಾನೆ, ನಿಂದಲ್ಲ ಮತ್ತೆ ಇನ್ಯಾರ್ದಯ್ಯ? ಯಾವಂತ ಯಾವನ ಗಯ ಗೊತ್ತು? ಮಳೆಯಲ್ಲಿ ನೆನೀತ ಒದ್ದಾಡ್ತಾ ಇತ್ತು, ನಾನು ಹೊತ್ಕೊಂಡ್ಬಂದೆ. ನನ್ನ ಕಷ್ಟ ನನಗೆ ಸುಮ್ಮನೆ ಪ್ರಾಣ ತಿಂತ ಇದ್ದೇನೆ ಅವನೊಬ್ಬ ಅಲ್ಲಿ. ಏನ್ ಹಾಲು ಬೇಕೇನೆಯ ಬಾ. ಸರಿ ಸರಿ ಬಾ. ನೋಡಯ್ಯ ಇದೇ ನನ್ನ ರಾಜ್ಯ ಸಾಮ್ರಾಜ್ಯ, ಈ ಜಾಗಕ್ಕೆ ಇಲ್ಲಿವರೆಗೂ ಬಂದವರೆಲ್ಲ ಬೇರೆ ಪ್ರಪಂಚಕ್ಕೆ ಹೋಗೋರೇನೆ, ನೀನು ಹೊಸದಾಗಿ ಪ್ರಪಂಚಕ್ಕೆ ಬಂದು ಜೀವನ ಕರ್ಕೊಂಡು ಬಂದಿದ್ಯಾ, ಬಾ ಬಾ ಬಾ. ನೋಡಯ್ಯ ಇದೇ ನನ್ನ ಅರಮನೆ, ಬಾ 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 ಒಳಗ್ ಬಾ. ನಡೀರಿ ನಡೀರಿ ಆ ಕಡೆ ನಿಂತ್ಕೊಳ್ಳಿ, ಎಲ್ಲ ಪಕ್ಕಕ್ಕೆ ನಿಂತ್ಕೊಳ್ಳಿ, ಹೋಗಿ ಆ ಕಡೆ ಹೋಗಿ. ಯಾರು ಏನಾಯ್ತು? ಯಾಕೆ ಬಂದಿದ್ಲೋ ಗೊತ್ತಿಲ್ಲ ಸರ್, ಸತ್ತು ಹೋಗಿದ್ದಾಳೆ. ಅಯ್ಯೋ ಪಾಪ. ಪೊಲೀಸರು ಬರೋವರೆಗೂ ಗುಟ್ಟಿಗೆ ಜೀವ ಇತ್ತಂತೆ ಸರ್. ಅರ್ಧಂಬರ್ಧ ಜ್ಞಾನದಲ್ಲಿ ನನ್ನ ಮಗು ನನ್ನ ಮಗು ಅಂತ ನರಳುತ್ತಿದ್ದಂತೆ ಸರ್. ರಾತ್ರಿ ಯಾರಾದರೂ ನೋಡಿ ಆಸ್ಪತ್ರೆ ಸೇರಿಸಿದ್ರೆ ಬದುಕೋತಾ ಇದ್ಲೋ ಏನೋ. ಮಗು ಸಿಕ್ತ? ಗೊತ್ತಿಲ್ಲ ಸರ್. ನಿಮ್ಗೆ ಎಷ್ಟೋ ಕಾಗದ ಬರದೆ ನೀವು ಯಾವುದಕ್ಕೂ ಒಂದ್ಸಲಾನು ಉತ್ತರ ಬರೀಲಿಲ್ಲ. ತಾಳಿ ಕಟ್ತೀನಿ, ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ದೇವ್ರ ಮುಂದೆ ಪ್ರಮಾಣ ಮಾಡಿ ಕೈಗೊಂದು ಮಗುನು ಕೊಟ್ಟು ನನ್ನ ಕೈ ಬಿಟ್ಬಿಟ್ರು. ನಾನು ಊರಲ್ಲಿ ತಲೆ ಎತ್ಕೊಂಡು ತಿರುಗೋದೇ ಕಷ್ಟ ಆಗಿದೆ. ಈ ಕಾಗದ ಕಣ್ಣು ಮೂರು ದಿವಸದಲ್ಲಿ ನೀವಾಗ ಬಂದ್ರೆ ಸರಿ, ಇಲ್ಲದೆ ಹೋದ್ರೆ ನಾನೇ ಅಲ್ಲಿಗೆ ಬರ್ತೀನಿ. ಯಾವುದೋ ಕಾಗದ ಸುಡ್ತಾ ಇದ್ದೀರಾ? ಏನಿಲ್ಲ, ಲೆಕ್ಕ ಪತ್ರಗಳು ಅಷ್ಟೇ. ಇನ್ಕಮ್ ಟ್ಯಾಕ್ಸ್ ನವ್ರ ಕೈ ಸಿಗಬಾರ್ದಲ್ಲ, ಅದ್ರಲ್ಲಿ ನೀನ್ಯಾಕೆ ಇಲ್ಲಿಗೆ ಬಂದೆ? ನೀವ್ ಇಲ್ಲಿಗೆ ಬಂದು ಒಂದು ಗಂಟೆ ಆದ್ರೂ ಒಳಗ್ ಬರ್ಲಿಲ್ವಲ್ಲ, ಅದಕ್ಕೆ ನೋಡೋಣ ಅಂತ ಬಂದೆ. ಈಗ ನೀನು ಒಬ್ಬಳಲ್ಲ, ಇಬ್ರು. ನನ್ನ ಮಗುನ ಹೋಟೆಲ್ ಇಟ್ಕೊಂಡು ಆಯಾಸ ಮಾಡ್ಕೋಬಾರ್ದು. ಈಗ ನಾನ್ ಒಬ್ಬಳಲ್ಲ, ಇಬ್ರು. ಆಯಾಸ ಮಾಡ್ಕೋಬಾರ್ದು. ನೋಡಪ್ಪ, ನಾನ್ ನಿನ್ನ ಮೊದಲು ಮೊದಲು ನೋಡಿದಾಗ ನೀನಿದ್ದ ಅವಸ್ಥೆ, ನಿನ್ ರೂಪ, ನಿನ್ ಕತ್ತಿ, ಇದೆಲ್ಲ ನನಗೆ ತುಂಬಾ ಭಯವಾಯ್ತಪ್ಪ. ಆದ್ರೆ ನಿನ್ನ ಕತೆ ಕೇಳಿದ ಮೇಲೆ ನನ್ನ ಕಲ್ ಮನಸ್ಸು ಕರ್ಗೋಯ್ತು. ನೋಡಪ್ಪ, ನಿನ್ನ ಹೆಸರೇನಪ್ಪ? ಮೂರ್ತಿ. ಆ ಮೂರ್ತಪ್ಪ, ಆ ಭಗವಂತ ಅವನಲ್ಲ, ಅವನು ತುಂಬಾ ಕಿಲಾಡಿ ಕಣೆಯ, ತುಂಬಾ ಕಿಲಾಡಿ. ನೋಡು ಎಲ್ಲಿಂದ ಎಲ್ಗೋ ಗಂಟಾಕ್ತಾನೆ, ಏನೋ ಸಂಬಂಧ ತಂದು ಹಾಕ್ಬಿಡ್ತಾನೆ. ಆ ನೋಡು, ಸಂಬಂಧ ಇದ್ರೋ ಈ ಮಗು ಅಂತ ನಿನಗೆ ಗಂಟಾಕವನಲ್ಲ. ಇದರಲ್ಲಿ ಅವನ ಮಹಿಮೆ ಏನಾಯ್ತು, ಸಂಕಲ್ಪ ಏನಾಯ್ತು, ಯಾರಿಗೆ ಗೊತ್ತಾಗ್ಬೇಕು? ದೈವ
ಎಷ್ಟೊತ್ತಿದೆ ಅಂತ ತಿಳ್ಕೊಂಬರ್ತೀನಿ. ಮೂರ್ತಿ? ಹೌದು, ನಾನೇ. ಕೆಲವು ಕಾಲ ಜೈಲಿನಲ್ಲಿದ್ನಲ್ಲ, ಸ್ವಲ್ಪ ಬದಲಾಯಿಸಿದ್ದೇನೆ. ಈ ಮಗು ಯಾರ್ದು? ನನ್ನ ಜೀವನದ ಅನುಭವದಲ್ಲಿ ಇದು ಒಂದು. ನೀನೆಲ್ಲಿ ಹೋಗ್ತಾ ಇದ್ದೀಯಾ? ನಮ್ಮ ಅತ್ತೆ ಮನೆಗೆ. ಓಹ್ ಜಯ, ಬಸ್ ಹೊರಡಕ್ಕೆ ರೆಡಿ ಆಗಿದೆ, ನಡಿ ಹೋಗೋಣ. ಅಯ್ಯಮ್ಮ! ಏಯ್, ಬುದ್ಧಿ ಗಿದ್ದಿ ಇದೆಯೇನೇ ನಿನ್ಗೆ? ಸರಿಯಾ ಗಾಡಿ ಓಡ್ಸೋಕ್ ಬರೋದಿಲ್ವೇನೆ ಅಯ್ಯ? ನೀನ್ ಸರಿಯಾಗಿ ನಡ್ಸ್ಕೊಂಡು ಹೋಗಯ್ಯ, ನನ್ಗೆ ಹೇಳಕ್ ಬರ್ತಾನೆ. ಬೆಳಿಗ್ಗೆ ಕುಡ್ದ್ ಬಿಡ. ಅಲ್ಲಪ್ಪ, ನೀನ್ ಯಾವಾಗ್ಲೂ ಹೀಗೆ ಗಾಡಿ ಓಡಿಸ್ತೀಯ, ಜಗಳ ಆಡ್ತೀಯ. ಮಕ್ಕಳು ಕರ್ಕೊಂಡ್ಬರೋ ಗಾಡಿ ನಿಧಾನ ಓಡಿಸಿದ್ರೆ ತಾನೆ? ನೀನ್ ಯಾರು ಇದನ್ನೆಲ್ಲ ಕೇಳೋದಿಕ್ಕೆ? ನೀನ್ ಬರೀ ಟೀಚರ್ ಅಷ್ಟೇ, ನಿನ್ ಕೆಲ್ಸ ನೋಡ್ಕೊಂಡು ಬಿದ್ದಿರ್ಬೇಕು. ಈ ತರ ಎಲ್ಲ ಮಾತಾಡಿದ್ರೆ ಪ್ರಿನ್ಸಿಪಲ್ ಹತ್ರ ರಿಪೋರ್ಟ್ ಮಾಡ್ಬೇಕಾಗುತ್ತೆ. ರಿಪೋರ್ಟ್ ಮಾಡ್ತೀಯ? ರಿಪೋರ್ಟ್ ಮಾಡ್ಕೊಂಡ್ ಹೋಗು. ಏನಂತ ರಿಪೋರ್ಟ್ ಮಾಡ್ತೀಯ? ಕುಡ್ದ್ ಗಾಡಿ ಓಡಿಸ್ತೀಯ ಅಂತ. ನಾನ್ ಕುಡ್ದೇ ಗಾಡಿ ಓಡಿಸೋದು? ಬೇಕಾದ್ರು ಕುಡ್ದು. ಏನಯ್ಯ, ಮಾನ ಮರ್ಯಾದೆ ಇದೆಯಾ ನಿನಗೆ? ಕುಡಿದು ಬಿಟ್ಟು ಬಂಡಿ ಓಡಿಸ್ತಾ ಇದೆಯಾ ನೀನು? ನಾನು ಅಷ್ಟೊತ್ತಿಂದ ನೋಡ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ, ಅವ್ರ ಟೀಚರ್ ಅವರು ಅವ್ರ ಕೈ ಹಿಡಿದು ಅವಮಾನ ಮಾಡ್ತಾ ಇದೆಯಲ್ಲೋ. ನೀನ್ ಯಾವನೋ ಇದನ್ನೆಲ್ಲ ಕೇಳೋದಕ್ಕೆ ನನ್ನ ಇಷ್ಟ. ತೆಗೆ ಕೈನ. ವಾರಲೈ ತೆಗೆಯೋ ಕೈನ. ನನ್ ಮೇಲೆ ಕೈ ಮಾಡ್ತೇನೋ ನೋಡ್ಕೊತೀನಿ, ನೋಡ್ಕೊತೀನಿ. ಏನಮ್ಮ, ಎಲ್ಲಿಗೆ ಹೋಗ್ಬೇಕು? ಸ್ಕೂಲ್ಗೆ ಹೋಗ್ಬೇಕು, ಟೈಮ್ ಆಯ್ತು. ಬನ್ನಿ, ನಾನ್ ಬಿಡ್ತೀನಿ. ಮಗು ಕೊಡಿ. ಬನ್ನಿ, ಪ್ರಿನ್ಸಿಪಲ್ ಪರಿಚಯ ಮಾಡಿಸ್ತೀನಿ. ನೀವು ಮಾಡಿದ ಉಪಕಾರಕ್ಕೆ ಬಹಳ ಥ್ಯಾಂಕ್ಸ್. ಇಲ್ಲ ಅಂದಿದ್ರೆ ಮಕ್ಕಳ ಪೇರೆಂಟ್ಸ್ ಕೈನಲ್ಲಿ ತುಂಬಾ ಮಾತು ಕೇಳಬೇಕಾಗ್ತಿತ್ತು. ಅಂದಹಾಗೆ ಈಗೇನ್ ಮಾಡ್ಕೊಂಡಿದ್ದೀರಿ? ಏನು ಇಲ್ಲ ಸರ್, ಈ ಮಗುಗೋಸ್ಕರ ಯಾವ ಕೆಲಸ ಸಿಕ್ಕಿದ್ರೆ ಆ ಕೆಲಸ ಮಾಡ್ತಾ ಇರ್ತೀನಿ. ಹಾಗಾದ್ರೆ ಡ್ರೈವಿಂಗ್ ಹೇಗ್ ಗೊತ್ತು? ಒಂದು ಕಾಲದಲ್ಲಿ ಅದೇ ನನ್ನ ಕೆಲಸ. ಅಂದಮೇಲೆ ಅನುಭವ ಇದೆಯಲ್ಲ. ನಮ್ ಸ್ಕೂಲಿನ ವ್ಯಾನ್ಗೆ ನೀವು ಡ್ರೈವರ್ ಆಗಿ ಯಾಕೆ ಸೇರ್ಬಾರ್ದು? ಆಗ್ಬಹುದು ಸರ್. ಅಮ್ಮ, ಇವ್ರನ್ನ ಕರ್ಕೊಂಡು ಹೋಗಿ ಮ್ಯಾನೇಜರ್ಗೆ ಇಂಟ್ರೊಡ್ಯೂಸ್ ಮಾಡಿಸು. ಸರಿ ಸರ್, ಬನ್ನಿ. ನಮಸ್ಕಾರ. ಸರ್, ಸರ್. ಏನ? ಕುತ್ಕೊಳ್ಳಿ, ಕುತ್ಕೊಳ್ಳಿ. ಯಾಕೋ ಅಲ್ಲಿ ನೋಡಿ. ಏನ್ ಮೂರ್ತಿ, ಕ್ಷೇಮನ? ಕ್ಷಮ ಕ್ಷಮ ಕ್ಷಮ, ಯಾಕಲ್ ತುಂಬ ಬಿಟ್ರಿ? ಏನಿಲ್ಲ, ಇದು ಬಾಡಿ ಸರ್ವಿಸ್. ಅಲ್ಲಲ್ಲ, ಗಾಡಿ ಸರ್ವಿಸ್. ಹೆದರ್ಕೊಂಡ್ಬಿಟ್ರ? ಬನ್ನಿ ಮೇಲೆ. ಇಲ್ಲ, ನೀವ್ ಅವತ್ ನೋಡಿದ ರೂಪನೇ ಬೇರೆ, ಇವತ್ ನೋಡ್ತಾ ಇರೋ ರೂಪನೇ ಬೇರೆ. ಬನ್ನಿ ಬನ್ನಿ. ಹ
ಏನಪ್ಪ ಇದು ಮೂರ್ತಿ, ಆಶ್ಚರ್ಯವಾಗಿದೆಯಲ್ಲ. ಆಶ್ಚರ್ಯವಾಗಿದೆಯಾ? ಬನ್ನಿ ಹೇಳ್ತೀನಿ. ಮುನಯ್ಯ ಕಪ್ನಿಪತಿ, ನನ್ನ ಕಣ್ಣೇ ನಾನು ನಂಬಲಿಲ್ಲ, ಜಿಗುಟ್ಕೊಂಡು ನೋಡಿದ್ನಯ್ಯ, ನನ್ನ ಕಿವಿನೇ ನಾನು ನಂಬಲಿಲ್ಲ ಅಂತೀನಿ. ಹುಲಿ ಬಂತು ಹುಲಿ ಬಂತು ಅಂತ ಹೆದರ್ಕೊಂಡು ನಡ್ಕೊಂಡು ನಾನು ಒಳಗಡೆ ಹೋದ್ರೆ ಕೊನೆಗೆ ನೋಡ್ತೀನಿ ಹತ್ರ ಬಂದ್ಮೇಲೆ ಅದು ಪೇಪರ್ ಹುಲಿ. ಏನಯ್ಯ ನಿಜ ಹೇಳ್ತಿದ್ಯೋ ಕತೆ ಹೇಳ್ತಿದ್ಯೋ? ನಮ್ಮ ಅಪ್ರಾಣೆಗೂ ನಿಜ ಹೇಳ್ತಾ ಇದ್ದೀನಿ ಕಣಯ್ಯ. ಈಗ ಯಾವುದೋ ಮಕ್ಕಳು ಸ್ಕೂಲಲ್ಲಿ ವ್ಯಾನ್ ಡ್ರೈವರ್ ಆಗಿದ್ದಾನಂತೆ. ನಿನ್ನೆ ಸ್ವತಃ ಅವನೇ ನಮ್ಮ ಗ್ಯಾರೇಜಿಗೆ ಬಂದಿದ್ದ, ಮೊದಲು ಹೇಗಿದ್ನೋ ಹಾಗೆ ಇದ್ದಾನೆ. ಈಗ ನನಗೆ ನಿನ್ನ ಮಾತಲ್ಲೇ ಅನುಮಾನ ಬಂದಿರೋದು. ಯಾಕೆ? ನಿನ್ನ ಕಾರ್ ಮೇಲೆ ಬಿದ್ದ ಅಂದ್ಯಲ್ಲ, ಅದು ಇವನೇನೋ ಇಲ್ಲ ಬೇರೆ ಯಾರನೋ? ಯೋ ನನಗೇನು ಕಣ್ಣಿಲ್ವಾ, ಇವನೇನೆ. ನಾವು ಕಳಿಸಿದ ನಾಲ್ಕೈದು ಜನ ರೌಡಿಗಳಿಗೂ ಕೈ ಕಾಲು ಮುರಿದವನು. ಅವನು ಇಷ್ಟು ಬದಲಾಯಿಸ್ತಾನೆ ಅಂದ್ರೆ ನಿಜವಾಗ್ಲೂ ಆಶ್ಚರ್ಯ. ಈ ಬದಲಾವಣೆಗೆ ಕಾರಣ ಏನು ಅಂತ ಕೂಡ ವಿಚಾರ ಮಾಡಿ ತಿಳ್ಕೊಂಡಪ್ಪ. ಏನ್ ಕಾರಣ? ಅವನಿಗೆ ರೋಡಲ್ಲೊಂದು ತಬ್ಲಿ ಮಗು ಸಿಕ್ತಂತೆ. ಈಗ ಅವನ ಗಮನ ಎಲ್ಲ ಆ ಮಗುನ ಸಾಕೋದ್ರ ಕಡೆ ಇದೆಯಂತೆ. ಕೃಷ್ಣಮೂರ್ತಿ ಚೆನ್ನಾಗಿದ್ಯಾ? ಓಹ್ ಚೆನ್ನಾಗಿದ್ದೀನಿ. ಯಾರ್ದಿ ಮಗು ಇದು? ಮಗುವಲ್ಲ, ನನ್ನ ಪಾಲನ ದೇವರು. ದೇವರು? ಹೌದು. ಆವತ್ತು ಸೇಡಿನ ಕಿಚ್ಚಿನಿಂದ ಹುಚ್ಚಾಗಿ ನಿಮ್ ಮೂರು ಜನ ತೀರಿಸ್ಬಿಡ್ಬೇಕು ಅಂತ ಓಡ್ ಬರ್ತಾ ಇದ್ದಾಗ ಒಂದು ಮರದ ಕೆಳಗೆ ಈ ದೇವರು ಅಳ್ತಾ ಬಿದ್ದಿತ್ತು. ಇದು ಯಾವತ್ತು ನನ್ನ ಕೈ ಸೇರ್ತೋ ಆವತ್ತಿನಿಂದ ನನ್ನ ಜೀವನ ದಾರಿನೇ ಬದಲಾಯಿಸಿ ಹೋಯ್ತು. ರಾಕ್ಷಸನಾಗಿದ್ದ ನನ್ನನ್ನ ಮತ್ತೆ ಮನುಷ್ಯನನ್ನು ಮಾಡಿದ ಈ ಮಗು ದೇವ್ರ ತಾನೆ? ನಿಜ ಮೂರ್ತಿ, ಒಳ್ಳೆಯವ್ರಿಗೆ ದೇವ್ರು ಒಳ್ಳೇದೇ ಮಾಡ್ತಾನೆ. ಅಮ್ಮ ಯಾಕಮ್ಮ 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 ಸರಿಯಾಗಿದೆಯಾ ನೋಡ್ಕೊಮ್ಮ? ಈಗೇನ್ ಮಾಡ್ಬೇಕು? ನಿನ್ ಯೂನಿಫಾರ್ಮ್ ನೀನ್ ಹಾಕೋಬೇಕು, ನನ್ ಯೂನಿಫಾರ್ಮ್ ಹಾಕೋಬೇಕು, ಇಬ್ರು ಹೋಗ್ಬೇಕು. ಬಾಬಟ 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 ಇಡ್ಲಿಂದೆ ಬೋರು. ಯಾಕೆ ತಾರ? ಇದು ನಮ್ಮಪ್ಪನ ಹೋಟ್ಲೆ ತಿಂಡಿ, ನಂಗೆ ಸೇರಲ್ಲ. ಏನ್ ಅದು? ರಾಗಿ ರೊಟ್ಟಿ. ನಿಂಗೆ ಇಷ್ಟನಾ? ಮಧ್ಯಾಹ್ನ ತಿಂಡಿ ತಿನ್ಲಿಲ್ವೇನೆ? ತಿಂದೆ. ಡಬ್ಬಿನಲ್ಲಿ ಹಾಗೆ ಇದೆ. ಸೀತೆ ರಾಗಿ ರೊಟ್ಟಿ ತಂದಿದ್ಲು, ಜೊತೆಲಿ ತಿನ್ವಿ, ಚೆನ್ನಾಗಿತ್ತು. ಅವ್ರು ಇವ್ರು ತಂದಿದ್ದೇನೆ, ಇನ್ನೊಂದ್ಸಲ ತಿಂದ್ರೆ ನಾಳೆ ಬಿಗಿ ತಿನ್ನೋಡು. ಅವಳ್ಯಾಕೆ ಬೈತ್ಯಾ? ಹತ್ತು ಸಲ ಹೇಳಿದ್ದೀನಿ ತಿರುಕಿ ಅವ್ರ ಸ್ನೇಹ ಮಾಡಬೇಡ ಮಾಡಬೇಡ ಅಂತ. ಆ ಡ್ರೈವರ್ ಮಗಳು ತಂದಿದ್ದ ರೊಟ್ಟಿನ ತಿಂದಿದ್ದಾಳೆ ನಿಮ್ ಮಗಳು. ಮಕ್ಕಳಿಗೆ ಯಾಕೆ ಭೇದಭಾವ ಕಲಿಸ್ತೀಯಾ? ಅವ್ರಿಗೆ ಹ್ಯಾಕ್ ಸಂತೋಷನೂ ಆಗಿರ್ಲಿ ಬಿಡು. ಮಹಾವೇದಾಂತ ಪುಟ ಓದು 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 ಓದು. The art couple. The art couple. Good. ಜಾರ್ ಸದೆ ಒದ್ದೆ ಬಿಟ್ಟ. ಮೂರ್ತಪ್ಪ ಎಷ್ಟು ಹತ್ರ ಬೆಳೆದು ಬಿಟ್ಟವಳಪ್ಪ ಇವಳು. ಬರವ ಸೀರೆ ಹಾಕ್ತೀನಿ ಗೊತ್ತಾ? ಎಷ್ಟು ಚೆನ್ನಾಗಿ ಮಾತಾಡ್ತಾವಳಪ್ಪ. ಅಯ್ಯೋ ಅವಳು ಕ್ಲಾಸ್ಗೆ ಫಸ್ಟ್ ರಂಗಪ್ಪ, ಇಂಗ್ಲಿಷ್ ನಲ್ಲಿ ನೂರಕ್ಕೆ ನೂರು. ಎಲ್ಲ ಮಸೀತಾ ಆ ಪದ್ಯ ಹೇಳು.
ಬಾಬಾ ಬ್ಲ್ಯಾಕ್ ಶೀ ಯೌಶ ನಿವೂಲ್ ಎಸ್ ಆರ್ ಎಸ್ ಆರ್ ತ್ರೀ ಬ್ಲ್ಯಾಕ್ ಸ್ಕೂಲ್ ಒನ್ ಫಾರ್ಮ್ ಎ ಮಾಸ್ಟರ್ ಒನ್ ಫಾರ್ಮ್ ಎ ಡೇ ಒನ್ ಫಾರ್ಮ್ ಎಲ್ವಾ ಪೊಲೀಸ್ ಡೌನ್ ಲೈನ್. ಈಗ ರೆಡಿ ಪಾಪು ನೋಡ್ಕ ಆಕೆ ಈಗ ಒಂದ್ ತಮಾಷಿ ತಮಾಷಿ ಬನ್ನಿ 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 ಹಾಗೆ ಫೋಟೋ ತೆಗಿತೀನಿ ನಗಬೇಕು ಸ್ಮೈಲ್ ರೆಡಿ ಏಯ್ ಕಳಾ ರೆಡಿ ರೆಡಿ ಸ್ಮೈಲ್ ಓಕೆ ಒಳ್ಳೆ ಅವಳಿ ಮಕ್ಕಳು ಇದ್ದ ಹಾಗೆ ಇದಾರಲ್ಲ ಹೌದೌದು ನಿಮ್ ಮಕ್ಕಳು ಇದ್ದ ಹಾಗೆ ಇದ್ದಾರೆ ಸ್ವಲ್ಪ ಒಳಗೆ ಬನ್ನಿ ಆ ಹುಡುಗಿ ಯಾರು ಕೃಷ್ಣಮೂರ್ತಿ ಮಗಳು ಆ ಡ್ರೈವರ್ ಮಗಳು ತಾನೆ ಹೌದು ಕಣೆ ಅವನ್ ಸ್ವಂತ ಮಗಳ ಅಲ್ಲ ಬೀದಿಯಲ್ಲಿ ಬಿದ್ದಿತ್ತು ಯಾವ ಕುಲಗೆಟ್ಟವಳು ಹೆತ್ತಿದ್ದು ಯಾವ ಹಾದರ್ಗೆತ್ತಿ ಹೆತ್ತಿದ್ದು ಯಾವ ಚಂಡಾಳ ಹುಟ್ಟಿದ್ದು ಅದನ್ನ ಕರ್ಕೊಂಡು ಬಂದ ನಮ್ಮ ಮಗು ಜೊತೆಯಲ್ಲಿ ಬಟ್ಟೆ ಹಾಕ್ತಿದ್ದೀರಲ್ಲ ನಿಮ್ಗೇನ್ ಬಂದಿದೆ ಯಮುನ ಮಕ್ಕಳು ದೇವ್ರ ಸಮಾನ ಕಣೆ ದೇವ್ರ ಸಮಾನ ಆದ್ರೆ ದೇವಸ್ಥಾನ ಕಟ್ಟಿ ಪೂಜೆ ಮಾಡಿ ಇನ್ನೊಂದು ಸಲ ಆ ಹುಡುಗಿನೇನಾದ್ರೂ ಈ ಮನೆಯಲ್ಲಿ ನೋಡಿದ್ರೆ ನಾನ್ ಸುಮ್ಮನೆ ಇರಲ್ಲ Thank you.
ಕೇಳನು ನಾನು ರಾಘವೇಂದ್ರ ಗಂಟು ನೀನೆ ಹೇಳು ರಾಘವೇಂದ್ರ ಎಲ್ಲಿದ್ದಾರೇನು ನಾ ಹೇಗಿದ್ದಾರೇನು ನಾ ರಾಘವೇಂದ್ರ ನಿನ್ನಲ್ಲಿ ಶರಣಾಗಿ ನೀನನ್ನ ಉಸಿರಾಗಿ ಬಾಳಿದರೆ ಸಾಕು ರಾಘವೇಂದ್ರ ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ನೀನಾಗಿ ಹಾಯಾಗಿರುವೇ ರಾಘವೇಂದ್ರ ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ ಡ್ಯಾಡಿ ಈ ಸೀರೆ ಚೆನ್ನಾಗಿದ್ಯಾ ಈ ಸೀರೆ ಚೆನ್ನಾಗಿದ್ಯಾ ಎರಡು ಸೀರೆಗಳು ಚೆನ್ನಾಗಿದೆ ಯಾವ್ದಾದ್ರು ಒಂದ್ ಸೆಲೆಕ್ಟ್ ಮಾಡಿ ಡ್ಯಾಡಿ ನೋಡಿ ಇಂಥದ್ದೇ ಇನ್ನೊಂದು ಸೀರೆ ಇದೆಯಾ ಇದ್ರಲ್ಲಿಲ್ಲ ಇದ್ರಲ್ಲಿ ಬೇಕಾದ್ರೆ ಎರಡು ಸೀರೆ ಕೊಡ್ತೀನಿ ಹೌದಾ ಸರಿ ಎರಡು ಸಾರಿ ಪ್ಯಾಕ್ ಮಾಡಿ ಸರಿ ಓಕೆ ಬಾಯ್ ಡ್ಯಾಡಿ ಬಾಯ್ ತಾರಾ ನಾನು ನಿನ್ನ ಎಲ್ಲಿ ಡ್ರಾಪ್ ಮಾಡಿದೆ ಅಂತ ನಿಮ್ಮ ಅಮ್ಮ ಕೇಳಿದ್ರೆ ಏನು ಹೇಳ್ತೀಯಾ ಕಾಲೇಜಲ್ಲಿ ಡ್ರಾಪ್ ಮಾಡಿದ್ರು ಅಂತ ಹೇಳ್ತೀನಿ ಎಷ್ಟು ಸೀರೆ ತಕ್ಕೊಟ್ರು ಅಂತ ಕೇಳಿದ್ರೆ ಏನು ಹೇಳ್ತೀಯಾ ಒಂದೇ ಸೀರೆ ತಕ್ಕೊಟ್ರು ಅಂತ ಹೇಳ್ತೀನಿ ಅಕಸ್ಮಾತ್ ನಿಮ್ಮಮ್ಮ ಸೀತನ್ ನೋಡಿ ಅವಳ ಹತ್ರ ಇರೋ ಸೀರೆ ನಿನ್ನ ಹತ್ರ ಹೇಗೆ ಬಂತು ಅಂತ ಕೇಳಿದ್ರೆ ಏನು ಹೇಳ್ತೀಯಾ ಕಾಲೇಜ್ನಲ್ಲಿ ಅಂಥದ್ದೇ ಸೀರೆಯನ್ನು ಐದಾರು ಜನ ಹುಡುಗಿಯರ ಹತ್ರ ಇದೆ ಅವರನ್ನು ಹೋಗಿ ಕೇಳು ಅಂತೀನಿ ಗುಡ್ ಬಾಯ್ ಬಾಯ್ ಡ್ಯಾಡಿ ಸೀರೆ ಅದ್ ನಿನ್ಗೆ ಇದ್ ನನ್ಗೆ ಸೇಮ್ ಟೈಪ್ ಏನಮ್ಮ ತಾರಾ ಯಾವಾಗ ಬಂದೆ ಚೆನ್ನಾಗಿದ್ಯಾ ಚೆನ್ನಾಗಿದ್ದೀನಿ ಅಂಕಲ್ ಅಪ್ಪ ನನ್ನ ಹುಟ್ಟದಬ್ಬಕ್ಕೆ ತಾರಾ ಈ ಸೀರೆ ತಂದ್ಕೊಟ್ಲು ಏನಮ್ಮ ಪ್ರತಿಯೊಂದು ಹುಟ್ಟದಬ್ಬಕ್ಕೆ ಇಷ್ಟೊಂದು ಬೆಲೆ ಬಾಳೋ ಸೀರೆ ತಂದು ಕೊಡ್ತಾ ಇದೀಯಲ್ಲ ನೀನು ಪ್ರತಿ ಹುಟ್ಟದಬ್ಬಕ್ಕೂ ನೀನು ಸ್ವೀಟ್ ಮಾಡ್ಕೊಡೋದು ಹೀಗೆ ವಿಷಯ ಅಪ್ಪ ನಾ ಈ ಸೀರೆ ಉಟ್ಕೊಳ್ಳ ಉಟ್ಕೊಮ್ಮ ಬಾ ತಾರ ನನ್ನ ಕಣ್ಣು ದೃಷ್ಟಿನ ತಗಲ್ಬಿಡುತ್ತೋ ಏನೋ ಅನ್ಸುತ್ತೆ ಇಬ್ರು ಒಡಹುಟ್ಟದ ಅಕ್ಕ ತಂಗಿರಿದ್ದ ಆಗಿದ್ದೀರಿ ಶೀಲಾ ಅಡಿಗೆ ಮನೇಲಿ ಅಡಿಗೆ ಮಾಡ್ಬೇಕು ಬೆಡ್ರೂಮ್ ನಲ್ಲಿ ಮಲ್ಕೋಬೇಕು ಹಾಗೆ ಗಾರ್ಡನ್ ಅಲ್ಲಿ ಏನ್ ಮಾಡ್ಬೇಕು ಲವ್ ಮಾಡ್ಬೇಕು ಕರೆಕ್ಟ್ ಕೆಮಿಸ್ಟ್ರಿ ಲ್ಯಾಬ್ ನಲ್ಲ ಸೆಕೆಂಡ್ಸ್ ಶೀಲಾ ಪ್ರೇಮಿಗಳಿಗೆ ಪ್ರಪಂಚ ಎಲ್ಲ ಉದ್ಯಾನವನ ಅಲ್ಲ ಹೌದು ಏನ್ ಮಾಡ್ತಾ ಇದ್ದೀರಾ ಎಕ್ಸ್ಪೆರಿಮೆಂಟ್ಸ್ ಅಲ್ಲ ಆಯ್ತಾ ವೆರಿ ಗುಡ್ ಕಂಗ್ರಾಚುಲೇಷನ್ಸ್ ನಿನ್ನೆ ನಿಮ್ ಪ್ರೇಮ್ ನೋಟ 30 ಸೆಕೆಂಡ್ ಇವತ್ತು 45 ಸೆಕೆಂಡ್
good improvement. Keep it up. All the best. Bye. Bye. ನೀನು ಬಹಳ ರಸಿಕ ಕಣಯ್ಯ. ಈ ವಯಸ್ಸಿನಲ್ಲೂ ಹುಟ್ಟಿದಬ್ಬ ಮದುವೆ ವಾರ್ಷಿಕೋತ್ಸವ ಅಂತ ಹಬ್ಬ ಮಾಡ್ತಾನೆ ಇರ್ತೀಯಲ್ಲ. ಪಾಯಸದ ಊಟ ಮಾಡೋದಕ್ಕೆ ಇದೊಂದು ನೆವ ಕಣಯ್ಯ. ಸಾಕು ಸುಮ್ಮನೆ ಇರಿ. ಪಾಯಸ ಬೇಕು ಅಂದ್ರೆ ನಾನು ಮಾಡ್ಕೊಡ್ತಾ ಇರ್ಲಿಲ್ವಾ? ಅದೊಂಥರ ಶೋಕಿ ಅವರಿಗೆ. ಅದೇನೋ ಹೇಳ್ತೀನಿ ಅಂದ್ರೆ ಅಯ್ಯ ಶೋಕಿ ಇಲ್ಲಲ್ಲ, ಮನೆಗೆ ಬನ್ನಿ, ಮುಖ್ಯವಾದ ವಿಷಯ ಮಾತನಾಡ್ಬೇಕು ಅಂದ್ಯಲ್ಲ. ಏನು ಸ್ವಲ್ಪ ಇರಪ್ಪ ಹೇಳ್ತೀನಿ. ಫ್ರೂಟ್ ಸ್ಯಾಲೆಡ್ ಮಾಡಿದ್ದೀನಿ, ತಗೊಂಡ್ ಬರ್ತೀನಿ. ಆಮೇಲೆ ಹೇಳಿ, ನಾನು ಬರೋರ್ಗೆ ಹೇಳ್ಬಾರ್ದು. ಬಂದೆ ಬಂದೆ. ಅಮ್ಮ ನನ್ ಫ್ರೆಂಡ್ ಮನೆಗೆ ಹೋಗ್ತಿದ್ದೀನಿ, ಬಾಯ್. ಏಯ್ ಇರೆ, ಫ್ರೂಟ್ ಸ್ಯಾಲೆಡ್ ಮಾಡಿದ್ದೀನಿ, ತಿನ್ಕೊಂಡು ಹೋಗಿ. ಅಮ್ಮ ಮನೇಲಿ ಮಾಡಿದ ಫ್ರೂಟ್ ಸ್ಯಾಲೆಡ್ ಬೇಡ ಅಮ್ಮ. ನಿನಗ್ ಬೇಡ ಅಂದ್ರೆ ಬಿಡು, ಮದುವೆಗಾದ್ರೆ ಕೊಡ್ತೀನಿ ಪಾಪ. ಬೇಡ ಆಂಟಿ, ಹೇಗಿದ್ರು ಫ್ರೆಂಡ್ಸ್ ಎಲ್ಲ ಹೋಟ್ಲಿಗೆ ಹೋಗ್ತಾ ಇದೀವಿ, ಅಲ್ಲೇ ತಿನ್ಬಿಡ್ತೀವಿ. ಕಮ್ ಲೆಟ್ಸ್ ಗೋ. ಬಾಯ್ ಮಮ್ಮಿ. ಬಾಯ್. ಮನೆ ತಿಂಡಿಗಿಂತ ರುಚಿನ ಹೋಟೆಲ್ ತಿಂಡಿ. ನಮ್ ಮದುಗೂ ಹಾಗೆ, ಮನೆ ತಿಂಡಿ ಸ್ವಲ್ಪನೂ ಇಷ್ಟನೇ ಇಲ್ಲ. ಇಬ್ಬರದು ಒಂದೇ ಅಭಿರುಚಿ, ಒಂದೇ ಸ್ವಭಾವ. ಅಲ್ವೇನೆ? ಹೌದೌದು, ಈ ಮಾತನ್ನೇ ನಾನು ಹೇಳ್ಬೇಕು ಅಂತ ಇದ್ದಿದ್ದು. ಅದೇನ್ ಬಿಡ್ಸಳೆಯ, ನಿನ್ನ ಮಗ ನನ್ನ ಮಗಳು ಒಳ್ಳೆ ಜೋಡಿ ಅಲ್ವೇನೆ? ಏನೇ, ನಿನ್ನೆ ನಾವು ಮಾತಾಡಿದ ವಿಷಯನೇ ಇವನು ಹೇಳ್ತಾ ಇದ್ದಾನೆ. ಇಬ್ಬರ ಮನಸ್ಸಲ್ಲೂ ಒಂದೇ ವಿಷಯ ಬಂದಿದೆ ಅಂದ್ಮೇಲೆ ಈ ಶುಭ ಕಾರ್ಯಕ್ಕೆ ದೇವತೆಗಳ ಆಶೀರ್ವಾದ ಇದ್ದೇ ಇದೆ ಅಂತ ಅರ್ಥ. ಏನಂತೀರ ಕವಿರಮ್ಮ? ಹಾ, ಒಂದು ಒಳ್ಳೆ ದಿನ ನೋಡಿ ನಿಶ್ಚಿತಾರ್ಥ ಮುಗಿಸ್ಬಿಡೋಣ. ಏನಂತೀರಾ? ಏನಂತೀಯ? ಹತ್ರದಲ್ಲೇ ನಮ್ಮನೆ ಇದೆ, ಅಲ್ಲಿ ಬಂದು ಸುಧಾರಿಸ್ಕೊಳ್ಳಿ. ಬನ್ನಿ ಬನ್ನಿ ಮಾ. ಬಿಸ್ಲಿಗೆ ತಲೆ ತಿರುಗಿ ಬೀಳ್ತಿದ್ರು, ಸುಧಾರಿಸ್ಕೊಳ್ಳಿ ಅಂತ ಮನೆ ಕರ್ಕೊಂಡ್ ಬಂದೆ. ಯಾರು? ಮೂರ್ತಿ ಸರ್ ಸಕ್ಕ. ವರ್ಷ ಆಯ್ತಮ್ಮ ನಿನ್ನನ್ನು ನೋಡಿ. ಮೂರ್ತಿ, ಇದು ನಿನ್ ಮನೆನಾ? ಹೌದು. ಅಪ್ಪ, ಇವ್ರು ನಿಮ್ಮ ಅಕ್ಕನ? ಹೌದಮ್ಮ. ಮತ್ತಿಷ್ಟ ದಿವಸ ನಂಗೆ ಹೇಳಲೇ ಇಲ್ಲ. ಹೋಗಿ ಪಾನಕ ಮಾಡ್ಕೊಂಬ ಅಮ್ಮ. ಸರಿ. ಮೂರ್ತಿ, ಈ ಹುಡುಗಿ ಯಾರು? ನನ್ನ ಮಗಳು, ದೇವರು ಕೊಟ್ಟ ಮಗಳು. ಆಮೇಲೆ ಹೇಳ್ತೀನಿ. ಸರ್ಸಕ್ಕ ಭಾವ ಹೇಗಿದ್ದಾರೆ? ಹಾಗೇ ಇದ್ದಾರೆ. ಯಾವಾಗ್ಲೂ ಏನೋ ಕಳ್ಕೊಂಡವ್ರ ಹಾಗೆ ನಿಟ್ಟುಸಿರು ಬಿಡ್ತಾ ಇರ್ತಾರೆ. ಜಯ ಹೇಗಿದ್ದಾಳೆ? ನಡಿಯಪ್ಪ, ಮನೆಗೆ ಹೋಗೋಣ. ಎಲ್ಲ ಆಮೇಲೆ ಹೇಳ್ತೀನಿ. ಹೋಗೋಣ ಹೋಗೋಣ. ಮೊದಲು ನೀನು ಸ್ವಲ್ಪ ಪಾನಕ ಕುಡಿದು ಸುಧಾರಿಸ್ಕೊ, ಆಮೇಲೆ ಹೋಗೋಣ. ತಗೊಮ್ಮ ತಗೊಮ್ಮ, ಕುಡಿ. ಏನು ಬದಲಾವಣೆ ಆಗಿಲ್ಲ, ಎಲ್ಲ ಹಾಗೆ ಇದೆ. ಬಾಪ ಬಾ. Thank you.
ಅಲ್ಲೇ ನಿಂತಿದ್ದಿ, ಬಾರೋ ಹೇಳಕ್ ಮನ್ಸ್ ಬರ್ಲಿಲ್ಲ. ಅವಳು ಮೊದಲನೇ ಹೆರಿಗೆಲಿ ತೀರ್ಕೊಂಡ್ಬಿಟ್ಲು. ಮೂರ್ತಿ, ನಿಮ್ಮ ಅಕ್ಕ ನನ್ನನ್ನು ಅರ್ಥ ಮಾಡ್ಕೊಂಡ್ಲು, ಜಯ್ಯ ನನ್ನನ್ನು ಅರ್ಥ ಮಾಡ್ಕೊಂಡ್ಲು, ನಾನು ಮಾತ್ರ ನನ್ನ ಅರ್ಥ ಮಾಡ್ಕೊಳಕ್ಕೆ ಆಗ್ಲಿಲ್ಲ. ಹಠ ಹಿಡಿದು ಜಯ್ಯನ ಬೇರೆ ಮದುವೆ ಮಾಡಿದೆ, ಅವಳನ್ನು ಕಳ್ಕೊಂಡೆ, ಮನಃಶಾಂತಿನೂ ಕಳ್ಕೊಂಡೆ. ಮೂರ್ತಪ್ಪ, ಹೆರಿಗೆ ಸಂಕಟ ನೋಡಿ ಸೂಲ್ಗಿತ್ತಿರು ಅಯ್ಯೋ ಅನ್ನೋಕ್ಕಿಲ್ಲ, ಸತ್ತವ್ರು ನೋಡಿ ಸ್ಮಶಾನ ಕಾಯೋರು ಕಣ್ಣೀರ್ ಹಾಕಕ್ಕಿಲ್ಲ. ಯಾಕೆ? ಹುಟ್ಟು ಸಾವು ನೋಡಿ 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 ಅವ್ರ ಮನಸ್ಸು ಕಲ್ಲಾಗಿ ಹೋಗಿರ್ತದೆ. ಹಂಗೆ ನಿನ್ ಮನಸ್ಸನ್ನು ಕಲ್ ಮಾಡ್ಕೋಬೇಕು ಮೂರ್ತಪ್ಪ, ಕಲ್ ಮಾಡ್ಕೋಬೇಕು. ಮಾತಲ್ಲಿ ಹೇಳೋದು ಬಹಳ ಸುಲಭ ರಂಗಪ್ಪ, ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಇದೆಲ್ಲ ಸ್ಮಶಾನ ವೈರಾಗ್ಯ ಪ್ರಸವ ವೈರಾಗ್ಯ ಅಂತ ಮೂರು ಮುಖ ನಿಮಿಷನೇ ಇರೋದು. ಮನೆಗೆ ಹೋಗಿ ಮಗಳ ಮುಖ ನೋಡು, ಎಲ್ಲ ಮರ್ತೋಗುತ್ತೆ. ಆ ನೋಡ್ದ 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 ಮಗಳ ಮುಖ ಅಂತ ತಕ್ಷಣ ನಿನ್ನ ಮುಖ ಹೇಗೆ ಅರಳಿತು? ಆ ಇದೆ ಆ ದೇವ್ರ ಮಾಯೆ, ಈ ಜೀವನ ಚಕ್ರ ಉಳ್ಳೋಕ್ ಒಂದು ಕಾರಣ. ನೀನ್ ಮಳೆ ನೆಂದು ನಾಳೆ ನಿನ್ ದೇಹಕ್ಕೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಾನ್ ತಾನೇ ನೋಡ್ಕೋಬೇಕು. Thank you.
ಜೊತೆಯಾಗಿ ಬರುತ್ತಿರೆ ಆನಂದ ತರುತ್ತಿರೆ ಹುಡುಗನೇ ಎಂದಿಗೂ ರಂ ಪಂ ರಪಂ ತರಂ ಪಪಂ ತರಂ ಪಪಂ ತರಂ ಪಂ ರಪಂ ತರಂ ಪಪಂ ತರಂ ಪಪ ನಿನ್ನಂಥ ಮಗಳು ಇಲ್ಲ ನಿನ್ನಂಥ ಅಪ್ಪ ಇಲ್ಲ ರಪಂ ಪರಂ ಪಪಂ ಪರಂ ಪಪಂ ನನ್ನ ಈ ಅರಗಿಣಿ ಮಾತಾಡೆ ನೋಡಿ ಕಲಿತೆನು ಹೆಣ್ಮಗಳ ಮದ್ವೆ ಅಂದ್ರೆ ಸುಮ್ನೆ ಆಯ್ತಾ? ಹೆಣ್ಮಗಳ ಮದ್ವೆನಾ? ಹೌದೆ. ನಿನಗೆ ನಿನ್ ಸ್ನೇಹಿತ ಮಧು ಇದನಲ್ಲ, ಅವನಿಗೂ ನಿನಗೂ ಮದ್ವೆ ಅಂತ ತೀರ್ಮಾನ ಆಯ್ತು. ಅಪಿನಿಪತಿ ಮಗನ? ಏನಮ್ಮ ನೀನು ಮಧುನ ಸೀತಾ ಮದ್ವೆ ಮಾಡ್ಕೋತಿದ್ದಾಳೆ? ಸೀತಾನ? ಯಾವ ಸೀತಾನೆ? ನನ್ ಕ್ಲಾಸ್ಮೇಟ್ ಸೀತಾ ಕಣ್ಣಮ್ಮ. ಆ ಡ್ರೈವರ್ ಮಗಳ? ಡ್ರೈವರ್ ಮಗಳು ಕಂಡಕ್ಟರ್ ಮಗಳು. ಮಧು ಅವಳನ್ನ ಲವ್ ಮಾಡ್ತಾನೆ, ಅವಳು ಮಧುನ ಲವ್ ಮಾಡ್ತಾಳೆ. ಅವಳು ಲವ್ ಮಾಡ್ತಿರೋದು ಮಧುನಲ್ಲ ಕಣೆ, ಅವನ ಆಸ್ತಿನ. ಶ್ರೀಮಂತರ ಮನೆ ಹುಡುಗ ಸುಲಭವಾಗಿ ಸಿಕ್ಕಿದ್ರೆ ಯಾವಳು ತಾನೇ ಬಿಡ್ತಾಳೆ. ಅಮ್ಮ ಎಲ್ರೂ ನಿನ್ ಹಾಗೆ ಏನ್ ತಿಳ್ಕೊಬೇಡ, ಅವಳಿದು ಪ್ಯೂರ್ ಲವ್. ಮುಚ್ಚೆ ಬಾಯ್. ಪ್ಯೂರ್ ಲವ್ ಅಂತೆ ಪ್ಯೂರ್ ಲವ್. ಇವತ್ತು ಅವಳಿಗೊಂದು ಗತಿ ಕಾಣಿಸದೆ ಹೋದ್ರೆ ನನ್ನ ಹೆಸರು ಯಮುನಾನೇ ಅಲ್ಲ. ಅಮ್ಮ ಎಲ್ಲಿಗೆ ಹೋಗ್ತಿದ್ಯಮ್ಮ? ಆ ಡ್ರೈವರ್ ಮನೆಗೆ. ನಮ್ ಜೊತೆ ಪೈಪೋಟಿಗೆ ನಿಂತಿದ್ದಾಳಲ್ಲ, ಅವಳಿಗೆ ಬುದ್ಧಿ ಕಲಿಸೋಕೆ. ನನಗೆಲ್ಲ ಗೊತ್ತಮ್ಮ, ನೀನ್ ಒಳಗ್ ಹೋಗು, ನಿಮ್ಮ ಅಮ್ಮಂಗ್ ನಾ ಹೇಳ್ತೀನಿ, ನೀನ್ ಒಳಗ್ ಹೋಗು. ಯಮುನಾ ಕಾರಿಂದ ಹಳ್ಳಿ. ಯಾಕೆ ಕಾರಿಂದ ಹಳ್ಳಿ ಹೇಳ್ತೀನಿ. ಏನು? ಒಳಗ್ ಬಾ ಹೇಳ್ತೀನಿ. ಹೇಳೋದೇನಿದ್ರು ಇಲ್ಲೇ ಹೇಳಿ. ಎಲ್ಲಿಗೆ ಹೋಗ್ತಾ ಇದ್ಯಾ? ಸೀತನ್ ಮನೆಗೆ. ಯಾಕೆ? ಹೋಗುದು ಬುದ್ಧಿ ಹೇಳೋಕೆ. ಅವಳಗ್ ಬುದ್ಧಿ ಹೇಳೋದಕ್ ನೀನ್ಯಾರೆ? ಅದು ನಿಜಾನೇ, ಅವಳನ್ನ ಕಂಡ್ರೆ ನಿಮಗ್ ತಾನೇ ಅಕ್ರೆ. ತಾರಾ ಹೇಳಿದ್ಲು ಆ ಚಂಡಾಳಿ ಕಬಿನಿಪತಿ ಮಗನ ಲವ್ ಮಾಡ್ತಿದ್ದಾಳಂತೆ. ಹೋಗಿ ಕೆನ್ನೆಗೊಡ್ದು ಅವಳಗ್ ಬುದ್ಧಿ ಹೇಳ್ಬಿಟ್ಟು ಬನ್ನಿ. ನಾ ಹೇಳಲ್ಲ. ಯಾಕೆ? ನನಗಿಷ್ಟ ಇಲ್ಲ. ಅದನ್ನೇ ಕೇಳ್ತಿದ್ದೀನಿ, ಯಾಕೆ ಅಂತ. ನನಗಿಷ್ಟ ಇಲ್ಲ ಅಂದ್ರೆ ಇಲ್ಲ, ಮುಗಿತು. ಅವಳು ನಮ್ಮ ಮಗಳ ಮದ್ವೆಗೆ ಅಡ್ಡ ನಿಂತಿದ್ದಾಳ್ರಿ. ಇರ್ಲಿ, ನಿಮ್ ತಲೆಯಲ್ಲಿ ಬುದ್ಧಿ ಇದೆಯಾ? ಮಗಳ ಮದ್ವೆ ಹಾಳಾದ್ರೂ ಸರಿ ಆ ಪಾಪಿಷ್ಟಿನೇ ಚೆನ್ನಾಗಿರ್ಲಿ ಅಂತಿರಲ್ಲ, ನಿಮಗೂ ಅವಳಿಗೆ ಏನ್ರಿ ಸಂಬಂಧ? ಯಮುನಾ, ಯಮುನಾನೇ ಕೇಳ್ತಾ ಇರೋದು. ನಾನು ಎಷ್ಟೋ ವರ್ಷಗಳಿಂದ ನೋಡ್ತಾ ಇದ್ದೀನಿ, ಮನೆಯಲ್ಲಿ ಯಾರ ಮೇಲೂ ಇಲ್ದೇ ಇರೋ ಅಷ್ಟು ಪ್ರೀತಿ ತೋರಿಸ್ತಿದ್ದೀರಲ್ಲ ಭಿಕಾರಿಗೆ, ಯಾಕೆ? ಅವಳು ನಿಮಗೇನಾಗ್ಬೇಕು? ಏನ್ರಿ ಆಗ್ಬೇಕು? ಹೇಳಬೇಕಾ? ಹೌದು ಹೇಳಲೇಬೇಕು. ಅವಳು ನನ್ನ ಮಗಳು. ಏನ್ರಿ
ಏನ್ರಿ ಹೇಳ್ತಿದ್ದೀರಾ? ನಿಜ ಹೇಳ್ತಿದ್ದೀನಿ. ಈಗಿನ ಕಾಲದ ಹುಡುಗರಿಗಿರೋ ಈ ಧೈರ್ಯ ನನಗೆ ಆಗಿನ ಕಾಲದಲ್ಲಿ ಇದ್ದಿದ್ರೆ ನಿನ್ನ ಜಾಗದಲ್ಲಿ ಅವಳಮ್ಮ ಇರ್ತಿದ್ಲು, ನಿನ್ನ ಮಗಳ ಜಾಗದಲ್ಲಿ ಸೀತಾ ಇರ್ತಿದ್ಲು. ಈಗಲೂ ಹೇಳ್ತೀನಿ, ನಿನ್ನ ಮೇಲಾಗ್ಲಿ ತಾರನ್ ಮೇಲಾಗ್ಲಿ ನನ್ನ ಪ್ರೀತಿ ಕಡಿಮೆ ಆಗಿಲ್ಲ, ಮುಂದೆ ಆಗೋದು ಇಲ್ಲ. ಯಮುನ ನನ್ನ ಅರ್ಥ ಮಾಡ್ಕೋ, ಯಮುನ ನನ್ನ ಅರ್ಥ ಮಾಡ್ಕೋ. ಯಾವ್ದಾರು ಹೋಟ್ಲ್ ಹೋಗ್ಬಿಟ್ಟು ಕಾಫಿ ಕುಡ್ಕೊಂಡು ಹೋಗೋಣ. ಬೇಡ ಮಧು, ಈಗಲೇ ಲೇಟ್ ಆಗೋಯ್ತು. ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಬಿಡು, ನಾ ಮನೆಗೆ ಹೋಗ್ತೀನಿ. ಓಕೆ ಕಮ. ಯಾರವನು? ಯಾರವನು ಅಂತ ಕೇಳ್ತಾ ಇದ್ದೀನಿ. ನನ್ನ ಕ್ಲಾಸ್ಮೇಟ್. ಎಲ್ಲಿ ಹೋಗಿದ್ದ ಅವನ ಜೊತೆಯಲ್ಲಿ? ಸಿನಿಮಾಗೆ. ಸಿನಿಮಾಗೆ? ನೀನ್ ಸಿನಿಮಾಗ್ ಹೋಗ್ಬೇಕು ಅಂತ ನಾನು ಕರ್ಕೊಂಡು ಹೋಗೋದಿಲ್ವಾ? ವಯಸ್ಸಿಗೆ ಬಂದ ಹುಡುಗಿ ಯಾವನೊಬ್ಬ ಹುಡುಗನ ಜೊತೆ ಸುತ್ತ ಇದ್ರೆ ನೋಡಿದವನೇನಂತಾರೆ? ನೀನ್ ಹೆಣ್ಣು, ನಾಳೆ ಏನಾದ್ರೂ ಕೆಟ್ಟ ಹೆಸರು ಬಂದ್ರೆ ನಿನ್ ಜೀವನ ಏನಾಗುತ್ತೆ ಅಂತ ಗೊತ್ತಿದೀಯಾ? ನಾನು ಅವ್ರನ್ನ ಪ್ರೀತಿಸ್ತಾ ಇದ್ದೀನಪ್ಪ. ಸೀತಾ, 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 ನಾನು ಕರಿತಾನೆ ಇದ್ದೀನಿ, ನೀನ್ ಹೋಗ್ತಾನೆ ಇದೆಯಲ್ಲ. ಯಾಕ್ ಸೀತಾ ಒಂಥರ ಇದೆಯಾ? ಮಧು, ನಾನು ಒಂದ್ ಮಾತು ಹೇಳ್ತೀನಿ, ಕೇಳ್ತೀಯಾ? ಒಂದೇನು, ನೂರು ಮಾತು ಹೇಳಿದ್ರು ಆನಂದವಾಗಿ ಕೇಳ್ತೀನಿ. ದಯವಿಟ್ಟು ನೀನ್ ನನ್ನ ಮರ್ತ್ಬಿಡು. ಸೀತಾ,
ನಿಜವಾಗ್ಲೂ ಹೇಳ್ತಾ ಇದೀಯಾ? ಹೌದು. ಹಾಗಾದ್ರೆ ನಾವು ಇಷ್ಟು ದಿನ ಪ್ರೀತಿಸಿದ್ದು ಕನ್ಸು ಅನ್ಕೋ, ಇವತ್ತಿಂದ ನಾವಿಬ್ರು ಜೊತೆ ಲೋತಿರೋರು ಅಷ್ಟೇ. ನಾನು ಮರ್ತು ಬಿಡುವಂತ ಹುಡುಗಿ ನಿನಗೆ ತಾನೇ ಹೇಳಿದ್ದು. ಹೌದು. ಮತ್ತೆ ಯಾಕೆ ಅವಳು ಹಿಂದೆ ಹಿಂದೆನೆ ಹೋಗ್ತಾ ಇದೀಯ ನೀನು? ಹೋಗ್ರಿ ರೀ, ನಿಮ್ ಕೆಲಸ ನೋಡ್ಕೊಳ್ಳಿ. ಇದು ನನ್ನ ಕೆಲಸನೇ ಅಪ್ಪ. ಹುಡುಗಿ ನನಗೆ ಇಷ್ಟ ಇಲ್ಲ, ನಿನ್ ಸಹವಾಸ ಬೇಡ ಅಂದಮೇಲೆ ಹಿಂದೆ ಹಿಂದೆನೆ ಹೋಗೋದು ನಿನ್ನಂತಹ ಗಂಡು ಹುಡುಗರಿಗೆ ಲಕ್ಷಣ ಅಲ್ಲ. ಅವಳನ್ನ ಮರ್ತು ಬಿಡು. ಮರ್ತು ಬಿಡು? ಏನ್ರಿ ಮರೆಯೋದೊಂದು ಅಷ್ಟು ಸುಲಭನೇನ್ರಿ? ಅಕ್ಕಿ ಹಾರದನ್ ಮರಿಬೋದು, ಮೀನು ಈಜದನ್ ಮರಿಬೋದು, ಆದ್ರೆ ನಾನ್ ಮಾತ್ರ ನನ್ನ ಸೀತನ್ ಮರೆಯೋದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಅದು ಸರಿಯಪ್ಪ, ಅವಳು ಹೀಗೆ ಬೇಡ ಅಂತ ಹಠ ಹಿಡಿದ್ರೆ ನೀನೇನ್ ಮಾಡ್ತೀಯ? ಏನ್ ಮಾಡ್ತೀನ? ರಿವಾಲ್ವಾರ್ ತಗೊಂಡ್ಬಿಡ್ತೀನಿ, ಶೂಟ್ ಮಾಡ್ಕೊಂಡ್ಬಿಡ್ತೀನಿ. ಅದ್ ಸರಿ, ನಿಮಗೂ ಇದಕ್ಕೂ ಏನ್ ಸಂಬಂಧ? ನೀವ್ ಯಾರು? ನಾನವಳಪ್ಪ. ಅವರಪ್ಪನ ಸರ್? ನಮಸ್ಕಾರ ಸರ್, ಚೆನ್ನಾಗಿದ್ದೀರ ಸರ್? ನಿಜವಾಗ್ಲು ನಾನು ಸೀತನ್ನ ತುಂಬಾ ಪ್ರೀತಿಸ್ತೀನಿ ಸರ್. ನೀವು ಆಶೀರ್ವಾದ ಮಾಡಿದ್ರೆ ನಾನು ಅವಳನ್ನು ಮದುವೆ ಆಗ್ತೀನಿ ಸರ್. ಆಗ್ಲಿ, ಅವಳು ಒಪ್ಸೋ ಭಾರ ನಂದು. ನಿಜವಾಗ್ಲು ಸರ್? ಸರ್, ನಾನು ಈಗಲೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು 101 ತೆಗಿನ್ಕೆ ಹೊಡಿಸ್ತೀನಿ ಸರ್. ಅಂದ್ಹಾಗೆ ನೀನ್ ಯಾರ ಮಗ? ನಾನು ಕೆಪಿ ಟ್ರಾವೆಲ್ಸ್ ಕಪಿನಿಪತಿ ಅವ್ರ ಮಗ ಸರ್. ಬರ್ತೀನಿ ಸರ್. ಇದನ್ನೆಲ್ಲ ನಿನ್ ಮನಸ್ಗೆ ಹಚ್ಕೋಬೇಡ ಮೂರ್ತಪ್ಪ. ಮಕ್ಕಳು ತಪ್ಪು ಮಾಡಿದ್ರೆ ಅವುಗಳನ್ನ ಅಂಕೆಯಲ್ಲಿ ಇಟ್ಕೊಡೋದು, ಶಿಕ್ಷೆ ಕೊಡೋದು ಯಾವತ್ತೂ ತಪ್ಪಲ್ಲ. ಹಂಗ್ ಮಾಡದೆ ಹೋದ್ರೆ ಮುಂದೆ ಅವುಗಳ ಅಡ್ಡದಾರಿ ಹಿಡಿಯೋದೇ ಹೆಚ್ಚು. ನನ್ನ ಮಗಳಂತ ತಪ್ಪೇನು ಮಾಡಿಲ್ಲ ರಂಗಪ್ಪ, ನಾನೇ ಸ್ವಲ್ಪ ದುಡುಕಿ ಅವಳು ಮನಸ್ಸು ನೋವಾಗೋ ಹಾಗೆ ನಡ್ಕೊಂಡ್ಬಿಟ್ಟೆ. ಆದ್ರೆ ಅವಳು ಗುಣ ಎಂಥದ್ದು ಗೊತ್ತಾ? ನನ್ನ ಮನಸ್ಸು ನೋವಾಗಬಾರ್ದು ಅಂತ ತಾನು ಪ್ರೀತಿಸಿದ ಹುಡುಗನ್ನೇ ಮರೆತು ಬಿಡು ಅಂತ ಅದೆಷ್ಟು ಕಠಿಣವಾಗಿ ಹೇಳದ್ದು ಅಂತೀಯ. ಹೌದು, ಅವನು ಕಪನಿಪತಿ ಮಗ ಅಂದ್ಯಲ್ಲಪ್ಪ. ಅದು ಯಾವತ್ತೋ ಮರೆತು ಬಿಟ್ಟೆ, ಅದು ಮುಗಿದೋದ ಕಥೆ, ಇದು ಆರಂಭ ಆಗ್ತಾ ಇರೋ ಕಥೆ. ಹಲೋ, ನಾನ್ ಕಾವೇರಮ್ಮ ಮಾತಾಡ್ತಿರೋದು. ನಿಮ್ಮನ್ನೊಂದು ಪ್ರಶ್ನೆ ಕೇಳ್ಬೇಕು ಅಂತ ಫೋನ್ ಮಾಡಿದೆ. ಅಲ್ಲ, ಗಂಡೋರ್ ನಾವೋ ಇಲ್ಲ ನೀವೋ? ಯಾಕ್ರಿ ಮಾತಾಡ್ತಿಲ್ಲ? ಆರೋಗ್ಯವಾಗಿದ್ದೀರಿ ತಾನೆ? ಇದ್ದೀನಮ್ಮ. ಆ ನಿನ್ನೆ ಶಾಸ್ತ್ರಿಗಳು ಬಂದಿದ್ರು, ಶುಕ್ರವಾರ ನಿಶ್ಚಿತಾರ್ಥಕ್ಕೆ ದಿನ ಚೆನ್ನಾಗಿದೆಯಂತೆ, ಅದನ್ನ ಹೇಳೋಣ ಅಂತಲೇ ಫೋನ್ ಮಾಡಿದೆ. ಯಾವುದಕ್ಕೂ ಒಂದ್ಸಲ ನಿಮ್ ಮಗನ ಅಭಿಪ್ರಾಯ ಕೇಳಿದ್ಮೇಲೆ ಕಾರ್ಯ ಮುಂದುವರಿಸೋದು ವಾಸಿ ಅನ್ಸುತ್ತೆ. ನನ್ ಮಗ ಅವ್ರ ತಂದೆ ಹಾಕಿದ ಗೆರೆ ಯಾವತ್ತೂ ದಾಟಲ್ಲ ರೀ. ಈಗಿನ ಕಾಲದ ಹುಡುಗರು ಸ್ವತಂತ್ರವಾಗಿ ಯೋಚನೆ ಮಾಡೋರು, ಯಾವುದಕ್ಕೂ ಅವಸರ ಪಟ್ಟು ದುಡುಕಿ ಪಶ್ಚಾತ್ತಾಪ ಪಡೋದಕ್ಕಿಂತ ಅವನ್ನೂ ಒಂದು ಮಾತು ಕೇಳ್ಬಿಡಿ. ಮಧು. ಏನಮ್ಮ ಅದು? ಬಾಯಿಲಿ, ನಿನ್ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು, ಕೂತ್ಕೋ. ಟೈಮ್ ಆಯ್ತಮ್ಮ, ಕಾಲೇಜ್ಗೆ ಹೋಗ್ಬೇಕು. ಹೋಗು ಅಂತ ಬಾರೋ, ಎರಡೇ ನಿಮಿಷ. ಅದೇನ್ ಹೇಳಮ್ಮ? ಅವತ್ತಿನಿಂದ ನಿನ್ನೊಂದು ವಿಷಯ ಕೇಳ್ಬೇಕು ಅಂತ. ನೀನ್ ಎಷ್ಟೊತ್ಗೋ ಬರ್ತೀಯ, ಎಷ್ಟೊತ್ಗೋ ಹೋಗ್ತೀಯ, ಮಾತಾಡೋಕೆ ಸಿಗಲ್ಲ. ಇವತ್ ಸಿಕ್ಕಿದಿನಲ್ಲ ಕೇಳು. ನಾನು ನಿಮ್ ತಂದೆನು ನಿಂಗ್ ಮದ್ವೆ ಮಾಡೋಣ ಅಂತ ನಿರ್ಧಾರ ಮಾಡಿದೀವಿ. ಮದ್ವೆನಾ? ಹಾ, ನೀನೇನಂತ್ಯ? ಹ್ಮ್, ಧಾರಾಳವಾಗಿ ಮಾಡಿ. ಏ ಮಧು, ಕೂತ್ಕೊಳ್ಳೋ. ಮತ್ತೆ ಇನ್ನೇನಮ್ಮ? ಹುಡುಗಿ ಯಾರು ಅಂತಾನೆ ಕೇಳಿಲ್ವಲ್ಲೋ. ಅದ್ ನನಗೆ ಗೊತ್ತಿರೋ ವಿಷಯ ತಾನೆ. ಅಬ್ಬಾ, ಈಗ ನನ್ ಮನ್ಸ್ ಹಗುರಾಯ್ತು. ಇಲ್ಲೇ ಇರೋ ಸಂದೇಹ ಯಮ್ನಮ್ನವರಿಗೆ, ನಮ್ ತಾರಾ ಎಷ್ಟು ಲಕ್ಷಣವಾಗಿದ್ದಾಳೆ, ಏನ್ ಮುದ್ದಾಗಿದ್ದಾಳೆ ಅಂತ. ಹುಡುಗಿನ ಬೇಡ ಅಂತನಾ ನನ್ ಮಗ? ಅಮ್ಮ ಏನಂದೆ? ನಿಂಗೂ ತಾರಂಗು ಎಂತ ಒಳ್ಳೆ ಜೋಡಿ ಅಂದೆ. ಏನಮ್ಮ ನೀನ್ ಹೇಳ್ತಾ ಇರೋದು? ನಾನ್ ಬೇರೆ ಹುಡುಗಿ ಲವ್ ಮಾಡ್ತಾ ಇದೀನಿ, ಅದನ್ನ ತಿಳ್ಕೊಳ್ಳದೆ ನೀನ್ ತಾರಾ ತಾರಾ? ಏನೋ ನೀನ್ ಮಾತಾಡ್ತಾ ಇರೋದು? ನಾವಾಗ್ಲೇ ಎಲ್ಲ ವಿಷಯ ಮಾತಾಡಾಯ್ತು, ನಿಶ್ಚಿತಾರ್ಥ ಕೂಡ ಏರ್ಪಾಡ್ ಮಾಡಾಯ್ತು. ಅದು ನಿಮ್ ತಪ್ಪು. ಮೊದ್ಲೇ ನನ್ನ ಮಾತು ಕೇಳಿದ್ರೆ ನಾನು ಬೇಡ ಅಂತಿದ್ದೆ. ಮಧು, ನೀನ್ ಹೀಗೆ ಹಠ ಮಾಡಿದ್ರೆ ಏನಾಗುತ್ತೆ ಅಂತ ಗೊತ್ತು ತಾನೆ? ಗೊತ್ತು. ನೀನು ಬಾವಿಗೆ ಬಿದ್ದು ಸಾಯ್ತೀನಿ ಅಂತ ಹೆದರ್ತೀಯ. ನಮ್ಮಪ್ಪ ಆಸ್ತಿಲೊಂದು ಬಿಡುಗಾಸು ಕೊಡಲ್ಲ ಅಂತ ರೇಗಾಡ್ತಾನೆ, ಅಷ್ಟೇ ತಾನೆ? ಅಮ್ಮ, ನನಗೆ ಈ ಹಳೆ ಸಿನಿಮಾ ಡೈಲಾಗ್ ಎಲ್ಲ ಬೇಕಾಗಿಲ್ಲ. ನಾನು ಹೇಳ್ಬೇಕಾದನ್ನ ನೇರವಾಗಿ ಹೇಳ್ತೀನಿ. ನನಗೆ ನಿಮ್ಮ ಆಸ್ತಿನೂ ಬೇಡ, ನೀವು ಕೊಡೋ ಒಂದು ಬಿಡುಗಾಸು ಬೇಡ.
ಗುಡ್ ಬೈ. ಕಾವೇರಿ, ಏನೇ ಏನಾಯ್ತೆ? ನಿಮ್ಮಗ ಏನಾಯ್ತ ಮಧುಗೆ? ಅವನಿಗೆ ಏನಾಗಿಲ್ಲದೆ ಮತ್ ಯಾಕೆ ಹೇಳ್ತಾ ಇದೀಯಾ? ಅವನು ಹೇಳ್ದ. ಏನ್ ಹೇಳ್ದ? ಏನ್ ಹೇಳಿದ್ನೆ ಹೇಳೆ. ಸೀತಾ, ಹ್ಯಾಪಿ ನ್ಯೂಸ್, ಸಂತೋಷ ಸುದ್ದಿ. ಏನು? ನನಗಿವತ್ತು ಸ್ವಾತಂತ್ರ್ಯ ಸಿಕ್ಬಿಡ್ತು. ಇಷ್ಟಿನ ಏನಾಗಿತ್ತು? ಇಷ್ಟು ದಿವಸ ಅಪ್ಪ ಅಮ್ಮನ ಸೆರೆಯಲ್ಲಿದ್ದೆ, ಕೆಪಿ ಹೌಸ್ ಅನ್ನು ಕೋಟೆ ಒಳಗಿದ್ದೆ. ಇವತ್ತು ಆ ಸೆರೆ ಬಾಗಿಲು ಹೊಡೆದು ಕೋಟೆಯಿಂದ ಹೊರಗೆ ಬಂದ್ಬಿಟ್ಟೆ. ಅವರಷ್ಟು ವಿರುದ್ಧವಾಗಿ ನಿನ್ನನ್ನೇ ಮದುವೆ ಆಗೋದಂತ ಕಡಾಖಂಡಿತ ಹೇಳ್ಬಿಟ್ಟೆ. ನಿಜವಾಗ್ಲು? ಹಾ, ಇನ್ಮೇಲೆ ನಾವಿಬ್ರು ಜೋಡಿ ಹಕ್ಕಿಗಳಾಗೆ ಆನಂದವಾಗಿರ್ಬೋದು. ಜೋಡಿ ಹಕ್ಕಿ ಅಂತೆ, ಜೋಡಿ ಹಕ್ಕಿ. ಇವಳ ನಿನ್ ಜೋಡಿ, ಅವಳಂತಸ್ತೇನು ನಮ್ಮಂತಸ್ತೇನು? ಅಪ್ಪ, ನನಗ್ ಬೇಕಾಗಿರೋದು ಅಂತಸ್ತಲ್ಲ, ಗುಣ. ಅವಿವೇಕಿ, ಚರಂಡಿಯಿಂದ ಗಂಗೆ ತುಂಬಿ ಹರಿಯುತ್ತೇನೋ. ಇವಳು ಯಾರು, ಯಾವನ ಮಗಳು ಅಂತ ವಿಚಾರಿಸಿದ್ಯಾ? ಇವಳಪ್ಪ ದೇವಸ್ಥಾನದಲ್ಲಿ ವಿಗ್ರಹ ಹಾಕದಿದ್ ಗೊತ್ತಾ? ಪೊಲೀಸ್ನ ಕೈಲಿ ವಧೆ ತಿಂದಿದ್ ಗೊತ್ತಾ? ವರ್ಷಾನುಗಟ್ಟಲೆ ಜೈಲಲ್ಲಿ ಇದ್ದಿದ್ ಗೊತ್ತಾ? ಸುಳ್ಳು, ಎಲ್ಲ ಸುಳ್ಳು. ನಿಮ್ಗೇನಾದ್ರೂ ಕೋಪ ಇದ್ರೆ ನನ್ನಲ್ಲಿ ನಮ್ಮಪ್ಪನ್ ಮಾತ್ರ ಏನು ಅನ್ಬೇಡಿ. ನಿಮ್ಮಪ್ಪ ದೇವಲೋಕದಿಂದ ಇಳಿದು ಬಂದವನೇನೆ, ನಮ್ಮ ಮನೆಯಲ್ಲಿ ತಿಂಗಳ ಸಂಬಳಕ್ಕೆ ಡ್ರೈವರ್ ಆಗಿ ಬಿದ್ದಿದ್ದವನು. ಕಳ್ಳ, ಸುಳ್ಳ, ಮನೆ ಹಾಳ. ಸೀತಾ, ಬಾಯ್. ಸೀತಾ, ಏನಮ್ಮ ಏನಮ್ಮ, ಯಾಕಮ್ಮ ಅಳ್ತಾ ಇದೀಯ? ಯಾಕಮ್ಮ, ಏನಾಯ್ತಮ್ಮ? ಹೇಳಲ್ಲ, ನೀನ್ ಹೇಳದೆ ಹೋದ್ರೆ ನನಗ್ ಗೊತ್ತಾಗೋದು ಹೇಗೆ? ಏನಾಯ್ತು ಹೇಳಮ್ಮ? ನಿನ್ ಯಾರ್ಯಾರು ಏನೇನೋ ಅಂತಿದಾರಪ್ಪ. ಯಾರು ಏನಂದ್ರು? ನೀನ್ ಸುಳ್ಳ ಅಂತೆ, ಕಳ್ಳ ಅಂತೆ, ಮನೆ ಹಾಳ ಅಂತೆ, ದೇವಸ್ಥಾನದಲ್ಲಿ ವಿಗ್ರಹ ಹಾಕದ್ದು ಜೈಲಲ್ಲಿದ್ದಂತೆ. ಹೌದೇನಪ್ಪ? ನಿಜ ಹೇಳಪ್ಪ, ಮಾತಾಡಪ್ಪ, ಅದ್ ಸುಳ್ಳು ಅಂತ ಹೇಳಪ್ಪ. ಯಾವನು ಹಾಗಂದವನು? ಮಧು ಅಪ್ಪ, ಕಬಿನಿ ಪತಿ. ಯಾರ್ಯಾ ನೀನು? ಮನೇಲಿ ಯಾರು ಇಲ್ಲ. ಮನೇಲಿ ಯಾರು ಇಲ್ಲ. ಎಲ್ಲಿ ಹೋಗಿದ್ದಾರೆ? ದೇವಸ್ಥಾನಕ್ಕೆ. ತಿರುವೆಂಕಟಾಚಾರ್ಯರ ಮಾತು ಮಾತ್ರ ನಿಜ. ಲಗ್ನ ಕಾಲದಲ್ಲಿ ಎಷ್ಟೇ ಚಿತ್ರಗಳಿದ್ರೂ ಕೂಡ ಸಾಲದು ಅಂತ ಅನ್ಸುತ್ತೆ. ಸರಿ, ಅದಕ್ಕೋಸ್ಕರ ನಮ್ಮ ಗುಡಿಗೆ ಸೇರಿದ ಒಂದು ಕಲ್ಯಾಣ ಮಂಟಪ ಅಂತಿದ್ರೆ ದೇವಸ್ಥಾನಕ್ಕೂ ಉತ್ಪತ್ತಿ ಆಗುತ್ತೆ. ಸಾಧಾರಣ ದಿನಗಳಲ್ಲಿ ಪುರಾಣ ಪುಣ್ಯಕಥೆಗಳನ್ನ ಕೇಳೋದಕ್ಕೂ ಒಂದು ಜಾಗ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಅಭಿಪ್ರಾಯವೇನೋ ಸರಿ, ಆದ್ರೆ ಹಣ ವಸೂಲಿ ಮಾಡ್ಬೇಕಪ್ಪ. ಒಂದು ಪುಣ್ಯ ಕೆಲಸ ಅಂತಂದ್ಮೇಲೆ ನಾವೆಲ್ಲ ಸೇರಿ ಧನ ಸಂಗ್ರಹ ಮಾಡ್ಬೇಕು. ನೀನ್ ಪುಣ್ಯ ಕಾರ್ಯ ಮಾಡ್ತೀಯ? ಇಲ್ಲ, ಖಂಡಿತ ಇಲ್ಲ. ನಿನ್ನಂತಹ ದೈವದ್ರೋಹಿನ ಕೊಂದು ನಾನ್ ಪುಣ್ಯ ಕಾರ್ಯ ಮಾಡ್ತೀನಿ. ಏನ್ ಹೇಳಿದೆ ನನ್ನ ಮಗಳಿಗೆ ನೀನು? ಆವತ್ತು ನೀನು ಹುಡಿಯೋದಕ್ಕೆ ಕಾರಣ ಯಾರು ಗೊತ್ತಾ? ನನ್ನ ಮಗಳು. ಅವಳು ಕಣ್ಣೀರ್ ಹಾಕೋ ಹಾಗೆ ಮಾಡ್ತೀಯ ಹೇಳು. ನಾನು ಕಳ್ಳನ? ವಿಗ್ರಹನ ಕದ್ದಿದ್ದು ನಾನ ಹೇಳು. Thank you.
ಕಣಪ್ಪ, ನಿನ್ನ ಬಾಳ್ನ ಹಾಳ ಮಾಡಿದ ದ್ರೋಹಿ, ದೇವರ ವಿಗ್ರಹ ಅನ್ಕಂತಿದ್ದ ನಾನು, ನಿನ್ನ ಮೇಲೆ ತಪ್ಪೊರಿಸಿದ್ದ ನಾನು, ನಿನ್ನ ಮೇಲೆ ಸುಳ್ಳು ಸಾಕ್ಷಿ ಹೇಳಿ ನಿನಗೆ ಶಿಕ್ಷೆ ಕೊಡಿಸಿದ್ದ ನಾನು ಕಣಪ್ಪ. ನಾನು ನನ್ನಂತ ಪಾಪಿಷ್ಟನ್ನ ಸಾವಿನ ಬಾಯಿಂದ ತಪ್ಪಿಸ್ಬಿಟ್ಟೆ. ಮೂರ್ತಿ, ನೀನು ಮನುಷ್ಯನಲ್ಲಪ್ಪ, ದೇವರು ಕಣಪ್ಪ, ದೇವರು. ದೇವರು ಬೇರೆ ಇಲ್ಲ, ಕಾಣದೇ ಅಡಗಿಲ್ಲ, ಅರಿಯುವ ಜಾಣೆಯು ಬೇಕು, ನೋಡುವ ಕಣ್ಣಿರಬೇಕು, ಪ್ರೇಮವು ತುಂಬಿದ ಜೀವ ಮಾನವನಾದ.